ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ ಶುಭ ಮುಂಜಾನೆ. ಸಂಖ್ಯಾ ಜ್ಯೋತಿಷ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯುರ್ಮ ಅಮೃತಂಗಮಯ, ಸತ್ಯಮೇವ ಜಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಸಾಯಿರಾಮ್. ವೀಕ್ಷಕರು, ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿಬಿಡೋಣ. ವಿಶೇಷವಾಗಿ ಯಾವ್ಯಾವ ಲಗ್ನದವರಿಗೆ ಮನೆ ಹೇಗೆ ಹೇಗಾಗುತ್ತೆ ಅದರ ಬಗ್ಗೆ ಹೇಳಿಕೊಡ್ತಾ ಇದ್ದೆ, ಅದನ್ನು ಮತ್ತೆ ಕಂಟಿನ್ಯೂ ಮಾಡ್ತೇನೆ. ಸ್ವಲ್ಪ ಸ್ವಲ್ಪ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಇದೆಲ್ಲ ಅಲ್ವಾ. ಅದೇ ರೀತಿ ಕೊರೋನಾ ವೈರಸ್ ಅಲ್ವಾ. ಕೊರೋನಾ ವೈರಸ್ನ ಬಗ್ಗೆ ತುಂಬ ಜನರಿಗೆ ಗಾಬರಿ ಹುಟ್ಟಿಬಿಟ್ಟಿದೆ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಬಟ್ ನಮಗೆ ಅದರ ಎಫೆಕ್ಟ್ ತುಂಬ ಆಗೋದಿಲ್ಲ, ಅದು ಖಂಡಿತ ಅಲ್ವಾ. ಇಲ್ಲಿ ಎಫೆಕ್ಟ್ ಅಂತೂ ಆಗೋದಿಲ್ಲ ತುಂಬ. ಇಲ್ಲಿ ಒಂದು ಮಾತು ಗಮನದಲ್ಲಿರಿಸಬೇಕಂದ್ರೆ, ಈ ವರ್ಷದ ಮಟ್ಟಿಗೆ ನೋಡಲಿಕ್ಕೆ ಹೋದರೆ ಈ ವೈರಸ್ ಭಾರತದಲ್ಲಿ ಅಷ್ಟೇನು ಪ್ರಭಾವವನ್ನು ಖಂಡಿತ ಬೀರುವುದಿಲ್ಲ. ಬಟ್ ಬರುವ ವರ್ಷ ಮಾತ್ರ ಸಾಧಾರಣ ಆಗಸ್ಟ್ನ ನಂತರದ ದಿನಗಳು, ಸೊ ಒಳ್ಳೆಯದಲ್ಲ. ಓಕೆನಾ, ಏನಾದರೂ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ಅಲ್ಲಿ, ಅದನ್ನು ನೋಡ್ಕೊಳ್ಬೇಕು. ಈ ವರ್ಷದ ಮಟ್ಟಿಗೆ ಹೆದರುವಂಥ ಅವಶ್ಯಕತೆ ಇಲ್ಲ. ಬಟ್ ಬರುವ ವರ್ಷ ಆಗಸ್ಟ್ ನಂತರದ ಪೀರಿಯಡ್ ಏನುಂಟು, ಅದು ಎಲ್ಲೋ ಒಂದು ಕಡೆ ಇಂಥದ್ದೇ ಮಾರಕ ವೈರಸ್ ಬೇರೆ ಏನಾದರೂ ಬಂದು ತೊಂದರೆಗಳನ್ನು ಕ್ರಿಯೇಟ್ ಮಾಡುವಂಥದ್ದು, ಆಗ ಭಾರತಕ್ಕೆ ಕೂಡ ತೊಂದರೆಗಳು ಬರುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ. ಅದು ಬರುವ ವರ್ಷ ಏನಿದ್ರು ಕೂಡ ಈ ವರ್ಷ ಸಾಧಾರಣ ಮಟ್ಟಿಗೆ ಅಂತೂ ಇರ್ತದೆ, ಬಟ್ ತುಂಬ ಏನೂ ಆಗೋದಿಲ್ಲ ಬಿಡಿ. ಓಕೆ, ಸೊ ಇವತ್ತು ಆ ಕೊರೋನಾ ವೈರಸನ್ನು ಹೇಗೆ ತಡೆಗಟ್ಬೋದು, ಪ್ರಿವೆನ್ಷನ್ ಅಲ್ವಾ, ಹೇಗೆ ಅಲ್ವಾ. ಸೊ ಅದಕ್ಕೆ ಕಲರ್ ಥೆರಪಿ ಏನು ಹೇಳ್ತದೆ, ಸೊ ಅದರ ಬಗ್ಗೆ ಹೇಳಿಕೊಡ್ತೇನೆ ನಿಮಗೆ ಲಾಸ್ಟ್ ಸೆಗ್ಮೆಂಟಲ್ಲಿ. ಸೊ ನೀವು ಬರೆದುಕೊಂಡಿಡಿ ಅಥವಾ ಸ್ನ್ಯಾಪ್ಶಾಟ್ ತೆಗೆದುಕೊಂಡಿಡಿ, ತೊಂದರೆ ಎಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡಿಡಿ. ಓಕೆ, ನೋ ಪ್ರಾಬ್ಲಮ್, ತುಂಬ ಚೆನ್ನಾಗಿರುತ್ತೆ. ಓಕೆ, ಸೊ ಇದು ಕುಂಭಲಗ್ನದ ಬಗ್ಗೆ ಮಾತಾಡಿದೆ. ಕುಂಭಲಗ್ನಕ್ಕೆ ವೃಷಭ ರಾಶಿ ಬಂದು ನಾಲ್ಕನೇ ಮನೆ ಆಗಿರ್ತದೆ, ಅವರ ಮನೆ ಹೇಗಿರುತ್ತೆ ಅದರ ಬಗ್ಗೆ ಮಾತಾಡಿದೆ, ಮತ್ತೆ ಅದನ್ನು ಕಂಟಿನ್ಯೂ ಮಾಡ್ತೇನೆ. ವೃಷಭ ರಾಶಿ ಅಲ್ವಾ, ವೃಷಭ ರಾಶಿ ನೈಸರ್ಗಿಕ ಜನ್ಮಗುಂಡಲಿ ಎರಡನೇ ಮನೆ, ಅದು ಮಾರಕ ಸ್ಥಾನ ಕೂಡ ಹೌದು, ಕುಟುಂಬ ಸ್ಥಾನ ಕೂಡ ಹೌದು, ಧನಸ್ಥಾನ ಕೂಡ ಹೌದು, ಅದರ ಜೊತೆಗೆ ವಾಣಿ ಸ್ಥಾನ ಕೂಡ ಹೌದು. ಅಂಥದ್ದೊಂದು ರಾಶಿಯಲ್ಲಿ ಸುಖ ಸ್ಥಾನವಾಗಿ ಬಂದುಬಿಟ್ಟಿದೆ. ಹಾಗಾದರೆ ಆ ಮನೆಯಲ್ಲಿ ಯಾರು ಇರ್ತಾರೆ, ತುಂಬ ಮಾತಾಡೋರು ಇರ್ತಾರೆ ಡೆಫಿನೆಟ್ಟಾಗಿ ಅಲ್ವಾ. ಆ ಮನೇಲಿ ತುಂಬ ಮಾತಾಡೋರು ಇರ್ತಾರೆ, ಅದರ ಜೊತೆಗೆ ಕೂಡು ಕುಟುಂಬ ಇರ್ತದೆ. ನಿನ್ನೇನು ಹೇಳಿದೆ, ಕೂಡು ಕುಟುಂಬ ಅಲ್ವಾ, ಒಂದರ ಮೇಲೆ ಒಂದು ಮನೆ ಮಾಡಿಕೊಂಡು ಅವರು ಕೂಡು ಕುಟುಂಬದಲ್ಲಿ ಇರುವಂಥ ಸಾಧ್ಯತೆಗಳು ತೀರಾ ಜಾಸ್ತಿಯಾಗಿರ್ತದೆ. ಅದರ ಜೊತೆಗೆ ಆ ಮನೆಯಲ್ಲಿ ವಿಶೇಷ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಪಕ್ವಾನ್ನಗಳನ್ನು ತಯಾರು ಮಾಡೋರು, ಮೃಷ್ಟಾನ್ನ ಭೋಜನ ಮಾಡೋರು ಆ ಮನೆಯಲ್ಲಿರ್ತಾರೆ. ಮೃಷ್ಟಾನ್ನ ಭೋಜನನ ತಯಾರು ಮಾಡೋರು ಆ ಮನೆಯಲ್ಲಿರ್ತಾರೆ ವಿಶೇಷ ರೀತಿಯಲ್ಲಿ ಅಲ್ವಾ. ಯಾರಿಗಾದರೂ ಕೂಡ ಅಥವಾ ಕ್ಯಾಟ್ರಿಂಗ್ ಸೌಲಭ್ಯಗಳನ್ನೇ ಕೊಡುವಂಥವ್ರು ಕೂಡ ಇರ್ಬೋದು, ಅದು ಮಾತು ಬೇರೆ. ಹೋಟೆಲ್ನಲ್ಲಿ ಇದ್ದುಕೊಂಡು ಹೋಟೆಲು ಬಿಸ್ನೆಸ್ ಮಾಡುವವರು ಇರ್ಬೋದು, ಕ್ಯಾಟ್ರಿಂಗ್ ಸೌಲಭ್ಯಗಳನ್ನು ಕೊಡುವವರು ಇರ್ಬೋದು, ಅಥವಾ ಆ ಮನೆಯಲ್ಲಿ ಯಾರಾದರೂ ಸದಸ್ಯರು ಒಳ್ಳೆಯ ಮೃಷ್ಟಾನ್ನ ಭೋಜನವನ್ನು ತಯಾರು ಮಾಡಬಲ್ಲಂಥ ಕೆಪಬಿಲಿಟಿಯನ್ನು ಹೊಂದತಕ್ಕಂಥವ್ರು ಆ ಮನೆಯಲ್ಲಿ ಅಂತೂ ಡೆಫಿನೆಟಾಗಿ ಇದ್ದೇ ಇರ್ತಾರೆ. ಇಲ್ಲಿ ಕುಂಭಲಗ್ನದವರ ಒಂದು ಮನೆಯಲ್ಲಿ ವಿಶೇಷ ರೀತಿಯಲ್ಲಿ ಇದು ಯಾವಾಗ ಪ್ರಭಾವ ಬೀರುತ್ತೆ, ಯಾವಾಗ ಈ ಕುಂಭಲಗ್ನದವ್ರು ಮನೆ ಕಟ್ಟಿಸ್ತಾರೆ ಆ ಮೂಮೆಂಟಲ್ಲಿ ಅಲ್ವಾ. ನೀವು ಆ ಮನೆ ಸದಸ್ಯರಾಗಿದ್ದೀರಿ ಆಗ ಅದು ಅಷ್ಟು ಎಫೆಕ್ಟ್ ಬೀಳಲಿಕ್ಕಿಲ್ಲ. ಬಟ್ ಕುಂಭಲಗ್ನದವ್ರು ಮನೆ ಕಟ್ಟಿಸಬೇಕಾದ್ರೆ ಅಂಥ ಒಂದು ಎಫೆಕ್ಟಲ್ಲಿ ಖಂಡಿತ ಬಿದ್ದೇ ಬೀಳುತ್ತೆ. ಅದ್ರ ಜೊತೆಗೆ ಏನಾಗುತ್ತೆ, ಈ ವೃಷಭ ರಾಶಿಗೆ ಒಂದು ಸಿಂಬಲನ್ನು ಕೊಟ್ಟಿದ್ದಾರೆ, ಎತ್ತು ಅಲ್ವಾ, ಎತ್ತು ಸಿಂಬಲನ್ನು ಕೊಟ್ಟಿದ್ದಾರೆ. ಎತ್ತು ಏನು ಮಾಡುತ್ತೆ, ಆರಾಮದಲ್ಲಿ ತಿರುಗ್ತಾ ಇರ್ತದೆ ಎಲ್ಲ ಕಡೆ ಕೂಡ, ಅದರ ಮಸ್ತಿಯಲ್ಲಿರ್ತದೆ, ಅದಕ್ಕೆ ಯಾವುದು ಕೂಡ ಬೇಕಾಗಿಲ್ಲ. ಅದಕ್ಕೆ ನೀವು ಏನೇ ಮಾಡಿದ್ರು ಅದಕ್ಕೊಂದು ಕೆಲಸ ತೋರಿಸಿದರೆ ಅದು ಕೆಲಸವನ್ನು ಅದು ತನ್ನಿಂದಾನೆ ಮಾಡ್ತಾನೆ ಹೋಗುತ್ತೆ, ಅದು ಯಾರ ಪರಿಗಣನೆ ಕೂಡ ಹೋಗುವುದಿಲ್ಲ, ತನ್ನಿಂದಾನೆ. ಈಗ ಎತ್ತನ್ನು ಗಾಣಕ್ಕೆ ಕಟ್ಟಿದರೆ ತನ್ನಿಂದಾನೆ ಸುತ್ತು ಬರ್ತಾ ಇರ್ತದೆ ಅಲ್ವಾ, ಒಂಥರ ಹೀಗೆ ಅಲ್ವಾ, ರೈಟಾ. ಸೊ ಸುತ್ತು ಬರ್ತಾ ಇರ್ತದೆ. ಸೊ ಇಲ್ಲಿ ಏನಾಗುತ್ತೆ ಅಂದರೆ, ಈ ಮನೆಯಲ್ಲಿರುವವರು ಕೂಡ ಹಾಗೇ ಯಾವುದೋ ಒಂದು ಕೆಲಸದಲ್ಲಿ ನಿರಂತರವಾಗಿರ್ತಾರೆ, ಅವ್ರಿಗೆ ನಿರಂತರ ರೀತಿಯಲ್ಲಿ ಒಂದು ಕೆಲಸವನ್ನು ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ, ಅವ್ರಿಗೆ ಗೊತ್ತೇ ಇಲ್ಲದಂತೆ ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ. ಬಟ್ ಇದರ ಮುಖಾಂತರ ಏನಾಗುತ್ತೆ ಅಂದರೆ, ಇವರ ಈ ಮನೆಯಲ್ಲಿರುವವ್ರ ಕುಂಭಲಗ್ನದ ಮನೆಯಲ್ಲಿರುವವರಿಂದ ಬೇರೆಯವರು ಲಾಭವನ್ನು ಪಡ್ಕೊಳ್ಳುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ. ಇವರನ್ನು ಉಪಯೋಗ ಮಾಡಿಕೊಂಡು ಬೇರೆಯವರು ಲಾಭವನ್ನು ಮಾಡ್ಕೋಬೋದು, ಅಂತಹ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡ್ತವೆ. ಸೊ ಇದರ ಬಗ್ಗೆ ಕೂಡ ಗಮನ ಕೊಡಬೇಕಾಗುತ್ತೆ. ಇನ್ನೇನಾಗುತ್ತಪ್ಪ ಹೇಳಿಕೊಡ್ತೇನೆ, ಕರೆಯಲ್ಲಿದ್ದಾರೆ, ಜಸ್ಟ್ ಮಾತಾಡಬೇಡ. ಹಲೋ, ನಮಸ್ತೆ ಗುರುಜಿ. ನಮಸ್ತೆ ಅಮ್ಮ, ಯಾರು ಮಾತಾಡ್ತಿದ್ರಮ್ಮ ಇಲ್ಲಿಂದ? ನಾನು ಮಂಗಳೂರಿಂದ. ಸೊ ಓಕೆ, ನಿಮ್ಮ ಹೆಸರು ಹೇಳಿಮ್ಮ. ನಮ್ಮ ಹೆಸರು ರುಕ್ಮಿಣಿ. ಓಕೆ, ಯಾರ ಬಗ್ಗೆ ತಿಳ್ಕೊಬೇಕಮ್ಮ? ನನ್ನ ಮಗನಿಗೆ. ಸರಿ, ಮಗನ ಹೆಸರು, ಹುಟ್ಟಿದ ದಿನಾಂಕ? 31/7/1999. ಸಮಯ ಹೇಳಿಮ್ಮ. 31/7/1999. ಸಮಯ ಹೇಳಿಮ್ಮ. ಸಮಯ ಮಧ್ಯಾಹ್ನ 12:30. ಹುಟ್ಟಿದ್ದೆಲ್ಲಿಮ್ಮ? ಹುಟ್ಟಿದ್ದು ಇಲ್ಲಿ ಮಂಗಳೂರಲ್ಲಿ. ಸರಿ, ಅವನ ಹೆಸರು ಹೇಳಿಮ್ಮ. ಸಂದೀಪ್. ಓಕೆ, ಸದಭಿಷ ನಕ್ಷತ್ರ ಕುಂಭರಾಶಿ ಜಾತಕಮ್ಮ, ಓದಿ ಆಯ್ತಮ್ಮ ಒಂದು? ಹೌದು, ಓದಿ ಆಗಿದೆ. ಓಕೆ, ನೋಡಿಮ್ಮ, ಈ ಜಾತಕ ಏನು ಹೇಳ್ತಾ ಅದನ್ನು ಹೇಳಿಕೊಡ್ತೇನೆ ನಿಮಗೆ. ಓಕೆ, ಸದಭಿಷ ನಕ್ಷತ್ರ ಕುಂಭರಾಶಿಯ ಜಾತಕಮ್ಮ, ಈ ಜಾತಕದಲ್ಲಿ ವಿಶೇಷ ರೀತಿಯಲ್ಲಿ ಈಗ 21ನೇ ವಯಸ್ಸು ರನ್ನಿಂಗ್ ಆಗ್ತೊಂಡು, ಎಷ್ಟು 21 ರನ್ನಿಂಗ್ ಆಗ್ತೊಂಡು, 21 ರನ್ನಿಂಗ್ ಆಗುವಾಗ ಓದಿ ಮುಗಿದ ನಂತರ ಎಲ್ಲರೂ ಕೆಲಸದ ಬೇಟೆಯಲ್ಲಿ ಇರುವುದಲ್ವಮ್ಮ? ಹೌದು ಸರ್, ಅದೇ ನಂಗೆ ಕೆಲಸದ್ದೇ ಕೆಲಸ ಸಿಗುತ್ತಮ್ಮ ಅವನಿಗೆ, ಯಾವುದೇ ಪ್ರಾಬ್ಲಮ್ ಇಲ್ಲ.
ನೀವು ಜನವರಿಯಲ್ಲಿ ಕೆಲಸ ಸಿಗುತ್ತೆ ಅಂತ ಹೇಳಿದಿರಿ. ಏನಾಯ್ತಮ್ಮ? ಈ ಕೆಲಸ ಏನು ಆಗಿಲ್ಲ ಸರ್, ಎಲ್ಲಿ ಹೋದ್ರೂ ಕೆಲಸ ಸರಿಯಾಗಲ್ಲ. ಸರಿಮ್ಮ, ನೋಡ್ತೀನಮ್ಮ. ನೋಡಿ ಇಲ್ಲಿ ಏನಾಗುತ್ತೆ, ಕೆಲಸ ಸಿಗುವಂತ ಯೋಗ ಜಾತಕದಲ್ಲಿ ಆಲ್ರೆಡಿ ಕ್ರಿಯೇಟ್ ಆಗಿದೆಮ್ಮ, ತೊಂದರೆ ಇಲ್ಲ, ಕೆಲಸ ಅಂತೂ ಸಿಕ್ಕೇ ಸಿಗುತ್ತೆ ಅವನಿಗೆ. ಬಟ್ ಏನಾಗುತ್ತೆ ಅಂದರೆ ಶನಿ ದೆಸೆ ಸ್ಟಾರ್ಟ್ ಆಗಿಬಿಟ್ಟಿದ್ದಮ್ಮ. ಓಕೆ, ಏನಾಗಿದೆ, ಶನಿ ದೆಸೆ ಸ್ಟಾರ್ಟ್ ಆಗಿಬಿಟ್ಟಿದೆ ಅವನಿಗೆ. ಶನಿ ದೆಸೆ ಸ್ಟಾರ್ಟ್ ಆಗಿದ್ರೆ ಶನಿ ಏನು ಮಾಡ್ತಾನೆ, ಶನಿ ನೀಚನಾಗಿ ಸೇರ್ಕೊಂಡ್ಬಿಟ್ಟಿದ್ದಾನೆ, ಸಪ್ತಮದಲ್ಲಿ ನೀಚನಾಗಿ ಶನಿ ಸೇರ್ಕೊಂಡ್ಬಿಟ್ಟಿರುವುದರಿಂದ ಎಲ್ಲೋ ಒಂದು ಕಡೆ ಆತ ಸ್ವಲ್ಪ ಎನರ್ಜಿಯನ್ನು ಕಡಿಮೆ ಕೊಡ್ತಾ ಇದ್ದಾನೆ, ಸ್ಲೋ ಮೂಮೆಂಟನ್ನು ಕೊಡ್ತಾ ಇದ್ದಾನೆ. ಸ್ಲೋ ಮೂಮೆಂಟ್ ಆದರೂ ಕೂಡ ಜುಲೈ ಒಳಗಡೆ ಕೆಲಸ ಅಂತೂ ಆಗುತ್ತಮ್ಮ, ಡೆಫಿನೆಟಾಗಿ ಆಗುತ್ತೆ. ಹೆದರುವಂಥ ಅವಶ್ಯಕತೆಗಳು ನನ್ನ ಲೆಕ್ಕದಲ್ಲೂ ಖಂಡಿತ ಇಲ್ಲ. ನೀವು ಏನು ಮಾಡಬೇಕು, ಶನಿಗೆ ಬೇಕಾಗಿ ಪರಿಹಾರಗಳನ್ನು ಮಾಡ್ಕೊಳ್ಬೇಕಮ್ಮ. ನಾನು ಹೇಳೋದಾದ್ರೆ ಕಪ್ಪು ಎಳ್ಳಿಂದ ಪ್ರತಿದಿನ ನಿವಾಳಿ ಸೇಗೋದು, ಅದನ್ನು ಹರಿಯುವ ನೀರಲ್ಲಿ ಬಿಡ್ತಾ ಬರೋದು ಅಥವಾ ದೂರ ಬಿಸಾಡೋದು ಒಳ್ಳೆಯ ಒಂದು ಲಕ್ಷಣಮ್ಮ, ಅಥವಾ ಒಳ್ಳೆಯ ಒಂದು ಪರಿಹಾರ ಅಂತ ಹೇಳ್ತಾನೆ. ಸೊ ಇದನ್ನು ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿಮ್ಮ, ಖಂಡಿತ ಒಳ್ಳೇದಾಗುತ್ತೆ ತಾಯಿ. ನೀವು ದಿವಸ ನೀರು ಹತ್ತಿರ ಇದ್ರೆ ದಿವಸ ಬಿಟ್ಟರೆ ಒಳ್ಳೇದಮ್ಮ, ಇಲ್ಲ ಅಂದರೆ ನೀವು ವಾರಕ್ಕೊಮ್ಮೆ ಹೋಗಿ ಕೂಡ ಬಿಡ್ಬೋದು, ಅಥವಾ ದೂರ ಎಲ್ಲಾದರೂ ಯಾರು ಕಾಲು ಹಾಕದಂಥ ಜಾಗದಲ್ಲಿ ಕೂಡ ಹೋಗಿ ಬಿಸಾಡ್ಬೋದು. ಈಗ ಏನಾಗುತ್ತೆ ಅಂದರೆ ಇದರಲ್ಲಿ ರಿಸಲ್ಟ್ ಪ್ರೊಡ್ಯೂಸ್ ಆಗಲಿಕ್ಕೆ ಶನಿಯಲ್ಲಿ ಶನಿ ಭುಕ್ತಿ ನಡೀತಾ ಉಂಟು. ಶನಿಯಲ್ಲಿ ಶನಿ ಭುಕ್ತಿ ಇದು ಒಳ್ಳೆ ಲಕ್ಷಣ ಅಲ್ಲ, ಯಾಕಂದರೆ ಶನಿಯಲ್ಲಿ ಶನಿ ಭುಕ್ತಿ ಮುಗಿದು ಮತ್ತೆ ಬುಧ ಭುಕ್ತಿ ಬರಬೇಕು. ಬುಧ ಭುಕ್ತಿ ಬರುವಾಗ 2022 ಮಾರ್ಚ್ ಫೆಬ್ರವರಿ ಬಂದಿರ್ತದೆ, ಅಂದರೆ ಇನ್ನೂ ಕೂಡ 2 ವರ್ಷಗಳ ಕಾಲ ಕಾಲಾವಕಾಶ ಉಂಟಮ್ಮ. ಅವಸರ ಮಾಡುವಂಥ ಅಗತ್ಯ ಇಲ್ಲ ಅಂತ ಹೇಳ್ತಾನೆ. ಈಗಷ್ಟೇ ಓದಿ ಮುಗಿಸ್ಕೊಂಡು ಬಂದಿದ್ದಾರೆ. ಯಾವುದೇ ಒಂದು ಜಾಬ್ ಸಿಕ್ಕಿದ್ರೂ ಕೂಡ ಆ ಜಾಬಲ್ಲಿ ಹೋಗಲಿಕ್ಕೆ ಪ್ರಯತ್ನ ಮಾಡಿ, ಯಾವುದೇ ಸಿಗಲಿ ಪರವಾಗಿಲ್ಲ, ಅದು ಒಳ್ಳೆಯದುಂಟು ಕೆಟ್ಟದುಂಟು, ಸಂಬಳ ಕಡಿಮೆ ಉಂಟು, ಹಾರ್ಡ್ ವರ್ಕ್ ಉಂಟು, ಏನೇ ಇದ್ರೂ ಕೂಡ ಎನಿವೇ ಸೊ ಅದರಲ್ಲಿ ಹೋಗಲಿಕ್ಕೆ ಪ್ರಯತ್ನ ಮಾಡಿಮ್ಮ. ಆಯಿತಾ? ನಮ್ಮ ಚಾಯ್ಸೇ ಸಿಗೋದು ನಮ್ಗೆ ಕಷ್ಟ ಆಗುತ್ತೆ. ನಮ್ಮ ಚಾಯ್ಸೇ ಸಿಗಬೇಕಾದ್ರೆ ನಮಗೆ ಕಡಿಮೆ ಅಂದರೂ ಕೂಡ 2022 ಮಾರ್ಚ್ ಫೆಬ್ರವರಿ ಬರಬೇಕಮ್ಮ. ಆನಂತರ ಬುಧ ಭುಕ್ತಿ ಸ್ಟಾರ್ಟ್ ಆಗುತ್ತೆ. ಆ ಮೂಮೆಂಟಲ್ಲಿ ನಮಗೆ ಬೇಕಾದಂಥ ಕೆಲಸ ಈ ಜಾತಕದ ಪ್ರಕಾರ ಸಿಕ್ಕೇ ಸಿಗುತ್ತಮ್ಮ, ಒಳ್ಳೇದಾಗುತ್ತೆ. ಓಕೆನಾ? ಸರಿ, ಒಳ್ಳೇದಾಗಲಿ. ನಿಮ್ಮ ಹೋಗಿ ಬನ್ನಿ, ಕರೆ ಮಾಡೋದಕ್ಕೆ ತುಂಬ ತುಂಬ ಧನ್ಯವಾದಗಳಮ್ಮ. ರೈಟ್, ಬಂದ್ಬೇಡ. ಸೊ ಕುಂಭಲಗ್ನಕ್ಕೆ ಸಂಬಂಧಪಟ್ಟಂತೆ ಅಲ್ವಾ, ಸೊ ಆ ಮನೆಯಲ್ಲಿ ಯಾರಾದರೂ ಪಾಕ ಪ್ರವೀಣರಂತೂ ಖಂಡಿತ ಇದ್ದೇ ಇರ್ತಾರೆ. ಇನ್ನು ಆ ಮನೆಯವರನ್ನು ಉಪಯೋಗ ಮಾಡಿಕೊಂಡು ಬೇರೆಯವರು ಹಣ ಮಾಡ್ಕೊಳ್ತಾರೆ, ಅಥವಾ ಬೇರೆಯವರು ಇವರನ್ನು ಮಿಸ್ಯೂಸ್ ಮಾಡ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ತುಂಬ ತುಂಬ ಜಾಸ್ತಿ. ಸ್ವಲ್ಪ ಜಾಗ್ರತೆ ಮಾಡಬೇಕಾಗುತ್ತೆ. ಅದು ಬರೀ ಎತ್ತಿನ ಹಾಗೆ ಮಾಡೋದಲ್ಲ, ಬರೇ ತಿರುಗಾಡಿಕೊಂಡಿರೋದಲ್ಲ. ಸೊ ನಾವು ಕೂಡ ಸ್ವಲ್ಪ ಜಾಗೃತರಾಗಿರಬೇಕಾದಂತಹ ಅನಿವಾರ್ಯತೆ ಖಂಡಿತ ಉಂಟು. ಇನ್ನೊಂದು ವಿಶೇಷತೆ ಏನಂದರೆ, ಈ ಕುಂಭಲಗ್ನದವರ ಮನೆಯಲ್ಲಿ ಯಾವುದನ್ನು ಕೂಡ ಡೋಂಟ್ ಕೇರ್ ಮಾಡಿಬಿಡ್ತಾರೆ, ಯಾವುದನ್ನು ಕೂಡ ತಲೆಗೆ ತಗೊಳ್ಳೋದಿಲ್ಲ. ಡೋಂಟ್ ಕೇರ್, ಏನಾದರೂ ಆಗಲಿ ನಾನು ಅದನ್ನು ಎದುರಿಸ್ತೇನಂತೆ. ಏನಾದರೂ ಕೂಡ ಅವರಿಗೆ ಪರಿವೇನೇ ಇರುವುದಿಲ್ಲ. ಅವರ ಕೆಲಸದಲ್ಲಿ ಮಸ್ತಿಯಲ್ಲಿರ್ತಾರೆ. ಅಂದರೆ ಅವರ ಒಂದು ಏನು ಜಾಬ್ ಇರ್ತದೆ, ಕೆಲಸ ಇರ್ತದೆ, ಮನೆಯಲ್ಲಿರ್ತಾರೆ, ಅವರ ಮಸ್ತಿಯಲ್ಲಿರ್ತಾರೆ. ಹೊರತು ಅವರಿಗೆ ಹೊರಗಿನ ದುನಿಯಾದು ಯಾವುದು ಕೂಡ ಅವರಿಗೆ ಬೇಕಾಗಿಲ್ಲ. ಅದರ ಬಗ್ಗೆ ಅವ್ರ ಗಮನ ಕೂಡ ಹರಿಸುವುದಿಲ್ಲ. ಹೊರಗೆ ಏನಾಗ್ತೊಂಡು ಏನಾಗ್ತಿಲ್ಲ, ಅವ್ರಿಗೆ ಯಾವುದು ಕೂಡ ಬೇಕಾಗಿಲ್ಲ. ಈ ರೀತಿಯಾಗಿ ಮೆಂಟಾಲಿಟಿ ಯಾರಿಗಿರ್ತದೆ, ನಮ್ಮ ಕುಂಭಲಗ್ನದವರ ಮನೆಯವರಿಗಿರ್ತದೆ. ಕುಂಭಲಗ್ನದವರ ಮನೆ ಕಟ್ಟಿದಾಗ ನೋಡಿ, ಕುಂಭಲಗ್ನ ಅಂದರೆ ತುಂಬ ಸುಲಭ ಅಲ್ಲ, ಹಾರ್ಡ್ ವರ್ಕ್ ಉಂಟು ಅವರಿಗೆ, ತುಂಬ ಸ್ಟ್ರಗಲ್ ಉಂಟು ಲೈಫಲ್ಲಿ, ತುಂಬ ಮೋಸ ಹೋಗಿರ್ತಾರೆ. ಅದು ಕೂಡ ಸುಲಭ ಅಲ್ಲ. ಕುಂಭರಾಶಿ ಅಂದರೆ ಏನು? ಕುಂಭಲಗ್ನ ಅಂದರೆ ಕುಂಭರಾಶಿನೇ ಲಗ್ನವಾಗಿ ಬಂದುಬಿಟ್ಟಿದ್ದಾರೆ. ಅಂದರೆ ಲಾಭಸ್ಥಾನ, ನೈಸರ್ಗಿಕ ಜನ್ಮಗಳಲ್ಲಿ ಲಾಭಸ್ಥಾನನೇ ಇಲ್ಲೇನಾಗಿದೆ, ಇಲ್ಲಿ ಲಗ್ನವಾಗಿ ಬಂದುಬಿಟ್ಟಿದೆ ಅಲ್ವಾ. ತುಂಬ ಸುಲಭ ಅಂತ ಖಂಡಿತ ಅಲ್ಲ. ಆದರೆ ಇವರು ಯಾವುದನ್ನು ಕೂಡ ಒಂದು ಸಕ್ಸಸ್ ಆಗದೆ ಬಿಡುವುದೇ ಇಲ್ಲ ಅಂತ, ಯಾವುದೇ ವಿಚಾರದಲ್ಲಿ ಕೂಡ ಸಕ್ಸಸ್ ಆಗದೆ ಇವರು ಯಾವುದನ್ನು ಕೂಡ ಬಿಡುವುದಿಲ್ಲ ಅಂತ ಅದು ಇಂಡಿಕೇಶನ್ ಕೊಡ್ತಾ ಉಂಟು. ಓಕೆನಾ? ಓಕೆ. ಕುಂಭಲಗ್ನದವರ ಮನೆ ವಿಶೇಷ ರೀತಿಯಲ್ಲಿ ಕುಂಭಲಗ್ನದವರಿಗೆ ಸಂಬಂಧಪಟ್ಟಂತೆ ಅವರ 4ನೇ ಮನೆ ಬಂದು ನೈಸರ್ಗಿಕ ಜನ್ಮಗುಂಡಲಿಯ 2ನೇ ಮನೆ, ಅಂದರೆ ಧನಸ್ಥಾನ, ವಾಣಿಸ್ಥಾನ, ಕುಟುಂಬ ಸ್ಥಾನ, ಮಾರಕ ಸ್ಥಾನ. ಈ ಸ್ಥಾನವೇ ಏನಾಗಿದೆ, ಈ ಭಾವವೇ ಅಲ್ಲಿ 4ನೇ ಮನೆಗೆ ಬಂದುಬಿಟ್ಟಿರ್ತದೆ. ಸೊ ಅದರಿಂದಾಗಿ ಈ ಮನೆಯಲ್ಲಿ ವಿಶೇಷ ರೀತಿಯಲ್ಲಿ ತುಂಬ ಚೆನ್ನಾಗಿ ಮಾತಾಡುವವರು ಆ ಮನೆಯಲ್ಲಿ ಡೆಫಿನೆಟಾಗಿ ಇದ್ದೇ ಇರ್ತಾರೆ. ಒಳ್ಳೆ ರೀತಿಯಲ್ಲಿ ಮೃಷ್ಟಾನ್ನ ಭೋಜನ ತಯಾರು ಮಾಡುವವರು ಆ ಮನೆಯಲ್ಲಿ ಇದ್ದೇ ಇರ್ತಾರೆ. ಆನಂತರ ಕೂಡು ಕುಟುಂಬ, ಆ ಮನೆಯವರು ಕೂಡು ಕುಟುಂಬದಲ್ಲಿ, ಅಂದರೆ ಅಣ್ಣ ತಮ್ಮ ನಾವು ಬೇರೆ ಹೋಗೋದು ಬೇಡ, ಇಲ್ಲಿನೇ ಇದ್ದು ಬಿಡಂತ ಒಂದೇ ಮನೆಯಲ್ಲಿ ಇರುವಂಥ ಸಾಧ್ಯತೆಗಳೇ ತೀರಾ ಜಾಸ್ತಿ ಕುಂಭಲಗ್ನದವರಿಗೆ ಸಂಬಂಧಪಟ್ಟಂತೆ. ಇನ್ನೇನಾಗುತ್ತೆ ಹೇಳಿಕೊಡ್ತೇನೆ, ಕರೆಯಲ್ಲಿದ್ದಾರೆ, ಜಸ್ಟ್ ಮಾತಾಡ್ಬೇಡ. ಹಲೋ. ಹಲೋ, ನಮಸ್ತೆ. ನಮಸ್ತೆ ಗುರುಜಿ. ಯಾರು ಮಾತಾಡ್ತಿದ್ದೀರಮ್ಮ ಇಲ್ಲಿಂದ? ನಾನು ಮಂಗಳೂರಿಂದ ಮೋಹಿನಿ ಅಂತ. ಸರಿ, ಯಾರ ಬಗ್ಗೆ ತಿಳ್ಕೊಬೇಕಮ್ಮ? ನನ್ನ ಯಜಮಾನರ ಬಗ್ಗೆ. ಸರಿ, ಅವರ ಹೆಸರು ಹುಟ್ಟಿದ ದಿನಾಂಕ? ಹೆಸರು ಕುಸುಮಾಕರ. ಓಕೆ. 19/5/61 ಬೆಳಿಗ್ಗೆ 10 ಗಂಟೆ. ಹುಟ್ಟಿದೆಲ್ಲಿಮ್ಮ? ಮಂಗಳೂರು. ಓಕೆ. ಪುನರ್ವಸು ನಕ್ಷತ್ರ ನಮ್ಮ? ಹೌದೌದು. ಪುನರ್ಸು ನಕ್ಷತ್ರ ಮಿಥುನ್ ರಾಶಿಯ ಜಾತಕ. ಸರಿಮ್ಮ, ನೋಡೋಣ ಈ ಜಾತಕ ಏನು ಹೇಳುತ್ತೆ ಹೇಳಿಕೊಡ್ತೀನಮ್ಮ. ಅವ್ರಿಗೆ ಶುಕ್ರ ದೇಶ ನಡೀತಂಟಮ್ಮ. ಓಕೆ. ಯಾವ ದೇಶ? ಶುಕ್ರ ದೇಶ ಅಲ್ವಾ. ಶುಕ್ರ ದೇಶ ನಡೀತೊಂಡು ಏನಾಗುತ್ತೆ, ನಮಗೆ ಶುಕ್ರ ದೇಶ ನಡೆಯುವಾಗ ಎಲ್ಲೊಂದು ಕಡೆ ತುಂಬ ಒಳ್ಳೆ ರೀತಿಯಲ್ಲಿ ವರ್ಕ್ ಆಗುತ್ತಪ್ಪ, ಹಣ ಬರುತ್ತೆ, ಅದೆಲ್ಲ ಇರ್ತದಲ್ವ ತಲೆಯಲ್ಲಿ? ಇರುತ್ತಮ್ಮ. ಹೌದಮ್ಮ. ಆದರೆ ಇಲ್ಲೇನಾಗುತ್ತೆ ನೋಡಿ, ಶುಕ್ರದೇಶ ನಡೆಯುವಾಗ ಇವ್ರದು 6ನೇ ಮನೆ ಆಕ್ಟಿವೇಟ್ ಆಗಿಬಿಟ್ಟಿದೆ. ಅಂದರೆ ಷಷ್ಠಭಾವ, ರೋಗ ಭಾವ ಆಕ್ಟಿವೇಟ್ ಆಗಿಬಿಟ್ಟಿದೆ. ರೋಗ ಭಾವ ಅಂದರೆ ಏನು? ರೋಗ ಋಣ ರಿಪುವಿನ ಭಾವ ಆಕ್ಟಿವೇಟ್ ಆಗಿಬಿಟ್ಟಿದೆ. ಆರೂಢಾಧಿಪತಿ ಧನಸ್ಥಾನದಲ್ಲಿ ಹೋಗಿ ಸೇರ್ಕೊಂಡ್ಬಿಟ್ಟಿದೆ. ಅದರಿಂದ ಏನಾಗುತ್ತೆ, ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ತಾರಂತೆ. ಇಂಡಿಕೇಶನ್ ಅಮ್ಮ, ಅರ್ಥ ಆಯ್ತಾ?
ಶುಕ್ರದಶೆ ನಡೆದರೂ ಕೂಡ ಹಣಕಾಸಿನ ವಿಚಾರದಲ್ಲಿ ತುಂಬ ಫೇವರೇಬಲ್ ಆದ ರಿಸಲ್ಟ್ ಬರುವುದಿಲ್ಲ ಅಂತ ಉಂಟಮ್ಮ. ಅದರ ಜೊತೆಗೆ ಮನೆ ವಿಚಾರಗಳಲ್ಲಿ ತುಂಬ ಒಳ್ಳೆ ರಿಸಲ್ಟ್ ಬರುವುದಿಲ್ಲ ಅಂತ ಉಂಟಮ್ಮ. ಅದರ ಜೊತೆಗೆ ಏನಾಗುತ್ತೆ, ಈಗ 59 ರನ್ನಿಂಗ್ ಆಗ್ತಾ ಉಂಟು ಅವ್ರಿಗೆ, ಈಗ ನೆಕ್ಸ್ಟ್ ಅವ್ರಿಗೆ 60 ರನ್ನಿಂಗ್ ಆಗುತ್ತೆ 59. ಈಗ ಮೇ ಕಳೆದ ನಂತರಲ್ವ, ಈಗ 59 ರನ್ನಿಂಗ್ ಆಯ್ತಲ್ವ, ಈಗ 60 ರನ್ನಿಂಗ್ ಆಗುತ್ತೆ. 60 ರನ್ನಿಂಗ್ ಆಗುವಾಗ ಏನಾಗುತ್ತೆ, ಅವರಿಗೆ ಅಷ್ಟಮದ ಸ್ಥಾನ ಆಕ್ಟಿವೇಟ್ ಆಗಿಬಿಡ್ತದೆ. ಅಷ್ಟಮ ಸ್ಥಾನ ಇಲ್ಲಿ ಕೂಡ ಸಮಸ್ಯೆಗಳು ಉಂಟೇ ಉಂಟಮ್ಮ, ಸಮಸ್ಯೆಗಳು ಇಲ್ಲ ಅಂತ ಏನಿಲ್ಲ. ಬಟ್ ಏನು ಮಾಡ್ಬೋದು, ಮಂಗಳನನ್ನು ಕಂಟ್ರೋಲ್ ಮಾಡಿಕೊಂಡ್ರೆ, ಕುಜನನ್ನು ಕಂಟ್ರೋಲ್ ಮಾಡಿಕೊಂಡ್ರೆ ಎಲ್ಲೊಂದು ಕಡೆ ಈ ಜಾತಕ ಶುಕ್ರದಶೆಯಲ್ಲಿ ಫೇವರೇಬಲ್ ಆದ ರಿಸಲ್ಟನ್ನು ಕೊಡುವಂಥ ಸಾಧ್ಯತೆ ಉಂಟಮ್ಮ. ಓಕೆನಾ? ಸೊ ಏನು ಮಾಡಬೇಕಮ್ಮ? ಸೊ ನಾನು ಹೇಳಿದ ತೊಗರಿ ಬೇಳೆಯಿಂದ ನಿವಾಳಿಸಿ ತೆಗೆಯುವುದು ಅತ್ಯುತ್ತಮವಾದ ಪರಿಹಾರಮ್ಮ. ಅವರ ಆರೋಗ್ಯ ಸರಿ ಇಲ್ಲ ಗುರುಜಿ. ಅದು ಕೂಡ ಅದೇ ರೋಗ ಋಣ ರಿಪ್ಪು ಅಂದರೆ ಅದು ಎಲ್ಲ ಬಂದ್ಬಿಡ್ತು ಅಲ್ಲಿಗೆ. ಓಕೆ, ನಿಮ್ಮ ಹಣಕಾಸು, ನಿಮ್ಮ ಆರೋಗ್ಯ, ನಿಮ್ಮ ವೈವಾಹಿಕ ಜೀವನ, ಇನ್ನು ನಿಮ್ಮ ಶತ್ರು ಕಾಟ, ಇಷ್ಟು ಬಂದೇ ಬರ್ತದಮ್ಮ. ಓಕೆನಾ? ಇಷ್ಟು ಕೂಡ ಅವ್ರ ಪಾಲಿಗೆ ಬಂದೇ ಬರ್ತದೆ ಶುಕ್ರದಶೆ ನಡಿಬೇಕಾದ್ರೆ. ಯಾಕಂದ್ರೆ ರೋಗ ಋಣ ರಿಪುವಿನ ಪಾರ್ಟ್ ಆಕ್ಟಿವೇಟ್ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ಈ ಪರಿಸ್ಥಿತಿ. ಅದಕ್ಕೋಸ್ಕರ ಏನು ಮಾಡಬೇಕು ನಾನು ಹೇಳೋದಾದ್ರೆ, ತೊಗರು ಬೇಳೆಯಿಂದ ಪ್ರತಿದಿನ ನಿವಾಳಿಸಿ ತೆಗೆದಾಗ ವಿಶೇಷ ರೀತಿಯಲ್ಲಿ ಅವರಿಗೆ ಒಂದು ಒಳ್ಳೆ ರಿಸಲ್ಟ್ ಬರುವಂಥ ಸಾಧ್ಯತೆ ಉಂಟಮ್ಮ. ತೊಗರು ಬೇಳೆನ ಇಟ್ಕೊಳ್ಳಿ, ಇಡೀ ದೇಹಕ್ಕೆ 7 ಬಾರಿ ನಿವಾಳಿಸಿ ತೆಗೆದು ಒಂದು ಬಟ್ಟಲಿಟ್ಟು ತೊಗರು ಬೇಳೆಗೆ ನೀರನ್ನು ಹಾಕಿ ಬಟ್ಟಲಿಗೆ ಸುರಿದುಬಿಟ್ಟು ಅದನ್ನು ಹೊರಗೆ ಬಿಸಾಡ್ತಾ ಬನ್ನಿ, ಅಥವಾ ಹಕ್ಕಿಗಳಿಗೆ ಹಾಕಿ, ಅಥವಾ ಯಾರಾದರೂ ಕಾಲು ಹಾಕದಂಥ ಜಾಗಕ್ಕೆ ಬಿಸಾಡಿ, ಅಥವಾ ನೀರಲ್ಲಿ ಬಿಟ್ಟುಬಿಡಿಮ್ಮ. 3 ತಿಂಗಳು ಇದನ್ನು ಮಾಡ್ಕೊಳ್ಳಿಮ್ಮ, ನೋಡಿ ಒಳ್ಳೆ ರಿಸಲ್ಟ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತಮ್ಮ. ಏನು ಸಮಸ್ಯೆಗಳುಂಟು ಅದು ನಿವಾರಣೆ ಆಗ್ತಾ ಬರ್ತದಮ್ಮ. ಮಾತ್ರ ಒಂದು ಮಾತ್ರ ನೆನಪಿಟ್ಕೊಳ್ಬೇಕಮ್ಮ, ಏನು ನಿಮ್ಮ ಯಜಮಾನರು ಇರ್ತಾರಮ್ಮ ಅವ್ರಿಗೆ ಅವರ ವಿಚಾರದಲ್ಲಿ ಹೇಳಬೇಕಾದ್ರೆ ಹಣಕಾಸಿನ ವಿಚಾರಗಳಲ್ಲಿ ಯಾವಾಗ ನೋಡಿದ್ರು ಕೂಡ ಸಮಸ್ಯೆಯನ್ನು ಅನುಭವಿಸ್ತಾನೆ ಇರ್ತಾರಮ್ಮ. ಇದು ಆ ಜಾತಕದಲ್ಲಿ, ಈ ಜಾತಕದಲ್ಲಿ ಅದು ಇಂಡಿಕೇಶನ್ ಉಂಟಮ್ಮ. ನಾನು ಹೇಳಿದ ಪರಿಹಾರಗಳನ್ನು ಮಾಡಿಕೊಡಿ ನೋಡಿ, ಎಲ್ಲೋ ಒಂದು ಕಡೆ ಒಳ್ಳೆ ರೀತಿಯಲ್ಲಿ ಅದು ವರ್ಕ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತಮ್ಮ. ಒಳ್ಳೇದಾಗಲಿ ತಾಯಿ. ಓಕೆನಾ? ಧನ್ಯವಾದ ಗುರು. ಸರಿ, ಒಳ್ಳೇದಾಗಲಿ, ಹೋಗಿ ಬನ್ನಿ ಕರೆ ಮಾಡೋದಕ್ಕೆ. ತುಂಬ ತುಂಬ ಧನ್ಯವಾದಗಳು ತಮಗೆ. ಓಕೆ, ರೈಟಾ, ಬಂದ್ಬೇಡ. ಕುಂಭಲಗ್ನಕ್ಕೆ ಸಂಬಂಧಪಟ್ಟಂತೆ ವಿಶೇಷ ರೀತಿಯಲ್ಲಿ ಏನಾಗುತ್ತೆ, ಆ ಒಂದು 4ನೇ ಮನೆ ಬಂದು ವೃಷಭ ರಾಶಿ ಅಲ್ವಾ. ಸೊ ಕೂಡು ಕುಟುಂಬ ಇರ್ತದೆ, ಆ ಮನೆಯಲ್ಲಿ ಒಳ್ಳೆ ಪಕ್ವಾನ್ನವನ್ನು ತಯಾರು ಮಾಡುವವರು ಇರ್ತಾರೆ, ಆ ಮನೆಯಲ್ಲಿ ತುಂಬ ಚೆನ್ನಾಗಿ ಮಾತಾಡೋರು ಇರ್ತಾರೆ. ಅದರ ಜೊತೆಗೆ ಆ ಮನೆಯಲ್ಲಿ ಆರೋಗ್ಯದ ವಿಚಾರದಲ್ಲಿ ಸಮಸ್ಯೆಗಳನ್ನು ಅನುಭವಿಸೋರು ಕೂಡ ಆ ಮನೆಯಲ್ಲೇ ಇರ್ತಾರೆ. ಅದರ ಜೊತೆಗೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆಯನ್ನು ಅನುಭವಿಸೋರು ಕೂಡ ಆ ಮನೆಯಲ್ಲಿ ಇರ್ತಾರೆ. ವೈವಾಹಿಕ ಜೀವನದಲ್ಲಿ ಒಂದು ಕಡೆ ಮದುವೆ ಆಯಿತು, ಅಲ್ಲಿ ತುಂಬ ಪ್ರಾಬ್ಲಮ್ ಕ್ರಿಯೇಟ್ ಆಯಿತು, ಅತ್ತೆ ಮಾವ ಜಗಳ ಮಾಡಿಬಿಟ್ಟು, ಹಾಗೆ ಮಾಡಿ ಏನು ಮಾಡಿ, ಅಥವಾ ವರದಕ್ಷಿಣೆಗೆ ಬೇಕಾಗಿ ಕಿರುಕುಳ ಮಾಡಿಬಿಟ್ರು, ಅಂಥವ್ರು ಬಂದು ಕೂಡ ಆ ಮನೆಯಲ್ಲಿ ಸೇರಿಕೊಳ್ಳುವಂಥ ಸಾಧ್ಯತೆಗಳು, ಮದುವೆಯಾಗಿ ಹೋಗಿದೆ ಮತ್ತೆ ಬಂದು ಸೇರಿಕೊಳ್ಳುವಂಥ ಸಾಧ್ಯತೆಗಳು ಕೂಡ ಆ ಮನೆಯಲ್ಲಿ ತುಂಬ ಜಾಸ್ತಿ ಅಂತ ಹೇಳ್ತೇನೆ. ಅದರ ಜೊತೆಗೆ ಏನಾಗುತ್ತೆ, ವೃಷಭ ರಾಶಿಗೆ ಒಂದು ಸಿಂಬಲನ್ನು ಕೊಟ್ಟಿದ್ದಾರೆ, ಒಂದು ಸಿಂಬಲ್ನ ಎತ್ತನ್ನು ಒಂದು ಸಿಂಬಲನ್ನು ಕೊಟ್ಟುಬಿಟ್ಟಿದ್ದಾರೆ. ಈ ಎತ್ತು ಏನು ಮಾಡುತ್ತೆ, ಅದು ಮಸ್ತಿಯಲ್ಲಿರ್ತದೆ, ಅದರಷ್ಟಕ್ಕೆ ಅದು ತಿರುಗ್ತಾ ಇರ್ತದೆ, ಅದರಷ್ಟಕ್ಕೆ ಅದು ಕೆಲಸ ಮಾಡ್ತದೆ. ಅದಕ್ಕೊಂದು ಕೆಲಸ ಕೊಟ್ಟರೆ ಸಾಕು, ತನ್ನಿಂದಾನೇ ಮಾಡ್ತಾನೆ ಹೋಗುತ್ತೆ. ಅಂಥದ್ದೇ ಒಂದು ಎತ್ತಿನ ಸ್ವಭಾವದವರು ಆ ಮನೆಯಲ್ಲಿರುವವರೆಲ್ಲ, ಅಂದರೆ ತಮ್ಮ ಕೆಲಸ ಕಾರ್ಯಗಳನ್ನು ನಿಯತ್ತಾಗಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಿಯತ್ತಾಗಿ ಯಾವುದೇ ರೀತಿಯಲ್ಲಿ ಕೂಡ ಪ್ರಲೋಭನೆಗಳು ಒಳಗಾಗದೆ, ಅಮಿಷಗಳಿಗೆ ತಲೆಯನ್ನು ಒಡ್ಡದೆ ನಿಯತ್ತಾಗಿ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅದರ ಮುಖಾಂತರ ಏನಾಗುತ್ತೆ ಅಂದರೆ, ಇವರನ್ನು ಉಪಯೋಗ ಮಾಡಿಕೊಂಡು ಬೇರೆಯವರು ಹಣ ಮಾಡಿಕೊಳ್ಳುವಂಥ ಸಾಧ್ಯತೆಗಳು, ಅಥವಾ ಇವರನ್ನು ಮಿಸ್ಯೂಸ್ ಮಾಡ್ಕೊಳ್ಳುವಂಥ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಕುಂಭಲಗ್ನದವರ ಮನೆಗೆ ಸಂಬಂಧಪಟ್ಟಂತೆ. ಇನ್ನೇನಾಗುತ್ತೆ ಹೇಳಿಕೊಡ್ತೇನೆ, ಕರೆಯಲ್ಲಿದ್ದಾರೆ, ಜಸ್ಟ್ ಮಾತಾಡಬೇಡ. ಹಲೋ. ಹಲೋ ಸರ್, ನಮಸ್ತೆ. ನಮಸ್ತೆ ಅಮ್ಮ, ಯಾರು ಮಾತಾಡ್ತಿದ್ರೆ ಮೇಲಿಂದ? ಸುಷ್ಮಾ ಅಂತ ಸರ್, ಮಣಿಪಾಲ ಅಂತ ಮಾತಾಡ್ತಾರೆ. ನಿಮ್ಮ ಹೆಸರೇನಮ್ಮ? ಸುಷ್ಮಾ. ಸುಷ್ಮಾ, ಓಕೆ, ಯಾರ ಬಗ್ಗೆ ತಿಳ್ಕೊಬೇಕಮ್ಮ? ನನ್ನ ಹಸ್ಬೆಂಡ್ ಬಗ್ಗೆ ತಿಳ್ಕೊ. ಸರಿ, ಅವರ ಹೆಸರು ಹುಟ್ಟಿದ ದಿನಾಂಕ? ಹೆಸರು ಮಂಜುನಾಥ್ ಅಂತ. ಓಕೆ. ಮಂಜುನಾಥ್. ಓಕೆ. 4/1 1988. ಸಮಯ? 3:15 ಸಾಯಂಕಾಲ. ಸಾಯಂಕಾಲ 3:15. ಹುಟ್ಟಿದೆಲ್ಲಿಮ್ಮ? ಮಂಗಳೂರಲ್ಲಿ. ಓಕೆ. ಪುನರುಸುರಕ್ಷದ ಮಿಥುನ ರಾಶಿನ ತಾಯಿ? ಹೌದು. ಹಾಂ, ಓಕೆ, ನೋಡೋಣ ಏನಾಗುತ್ತೆ ಅಂತ. ಈ ಜಾತಕದಲ್ಲಿ ಏನಾಗುತ್ತೆ, ಇಷ್ಟವರೆಗೂ ಶನಿದಶೆ ನಡೀತಾ ಇತ್ತು, ಈಗ ಬುಧದಶೆ ಸ್ಟಾರ್ಟ್ ಆಗಿದೆಮ್ಮ. ಓಕೆ. ಶನಿದಶೆ ನಡೀತಾ ಇತ್ತು, ಈಗ ಬುಧದಶೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಓಕೆ. ಬುಧದಶೆ, ಶನಿದಶೆ ಮತ್ತು ಬುಧದಶೆಗೆ ತುಂಬ ಡಿಫ್ರೆನ್ಸ್ ಅಂತೂ ಖಂಡಿತ ಇಲ್ಲ, ಯಾಕಂದರೆ ಎಲ್ಲರೂ ಕೂಡ ಒಂದೇ ರಾಶಿಯಲ್ಲಿ ಬಂದು ಸೇರ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲ ಒಮ್ಮೆ ಯಾವುದೇ ಕೆಲಸ ಮಾಡ್ತಾ ಇದ್ದರೆ ಆ ರಾಶಿಗೆ ಸಂಬಂಧಪಟ್ಟ ಅದು ಆಕ್ಟಿವೇಟ್ ಆಗಿಬಿಡ್ತದೆ, ಪರವಾಗಿಲ್ಲ ಅಂತ ಹೇಳಿದೆ. ನೋಡೋಣ ಈಗ ಏನು ಬರುತ್ತೆ ಅಂತ ಈ ಜಾತಕದಲ್ಲಿ. ಈ ಜಾತಕದಲ್ಲಿ ಬುಧದಶೆ ಸ್ಟಾರ್ಟ್ ಆಗಿದೆ. ಓಕೆನಾ? ಬುಧದಶೆ. ಸೊ ಬುಧದಶೆಯಲ್ಲಿ ಏನಾಗುತ್ತೆ ಅಂದರೆ, ಇವರ 4ನೇ ಮನೆ ಆಕ್ಟಿವೇಟ್ ಆಗಿಬಿಟ್ಟಿದೆ, ಅಂದರೆ 4ನೇ ಮನೆ ಅಂದರೆ ಸುಖಸ್ಥಾನ ಆಕ್ಟಿವೇಟ್ ಆಗಿಬಿಟ್ಟಿದೆ. ಸುಖಸ್ಥಾನದಲ್ಲಿ ಸಿಂಹರಾಶಿಂಡು, ಸಿಂಹರಾಶಿ ಅಧಿಪತಿ ಅಷ್ಟಮದಲ್ಲಿ ಬಂದು ಸೇರ್ಕೊಂಡ್ಬಿಟ್ಟಿದ್ದಾರೆ. ಇದರ ಅರ್ಥ ಏನಾಗುತ್ತೆ ಅಂದರೆ, ಯಾವಾಗ ಇವರಿಗೆ ಶನಿದಶೆಯಲ್ಲಿ ಕೂಡ ರಿಸಲ್ಟ್ ಇರ್ತದೆ, ಹಾಗೇ ಬುಧದಶೆಯಲ್ಲಿ ಕೂಡ ಅದೇ ರೀತಿ ರಿಸಲ್ಟ್ ಇರ್ತದೆ. ಏನು ರಿಸಲ್ಟ್ ಇರ್ತದೆ, ಮನೆಗೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ತೊಂದರೆಗಳನ್ನು ಅನುಭವಿಸ್ತಾರೆ ಅಂತ ಇಂಡಿಕೇಷನ್ ಮಾಡ್ತಾಯಿದ್ದಾ. ಒಂದು ಮನೆ ವಿಚಾರಗಳು, ಮನೆಗೆ ಸಂಬಂಧಪಟ್ಟಂಥ ವಿಚಾರಗಳು, ಸುಖಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು, ತಾಯಿಯ ವಿಚಾರಗಳು, ಭೂಮಿ ಸಂಬಂಧ ವಿಚಾರಗಳು, ಅದರ ಜೊತೆಗೆ ಈ ನಮ್ಮ ವಾಹನಕ್ಕೆ ಸಂಬಂಧ ವಿಚಾರಗಳಲ್ಲಿ ತೊಂದರೆಗಳನ್ನು ಅನುಭವಿಸ್ತಾರೆ ಅಂತ ಇಂಡಿಕೇಶನ್. ಯಾಕಂದರೆ ಆರೂಢಾಧಿಪತಿ ಯಾರು, 4ನೇ ಮನೆ ಅಧಿಪತಿ ಅಷ್ಟಮದೇ ಸಂಕಟ ಸ್ಥಾನ, ಸಂಕಟಕ್ಕೆ ಸಿಲುಕ್ತಾರೆ ಅಥವಾ ಸಂಕಟಕ್ಕೆ ಒಳಗಾಗ್ಬೋದು ಅಂತ ಇಂಡಿಕೇಶನ್. ಅದರ ಜೊತೆಗೆ ಒಂದು ಇಂಡಿಕೇಶನ್ ಉಂಟು ಏನಂದರೆ, ಯಾವಾಗ ಬುಧದೇಶ ನಡೀತೆ ಅಥವಾ ಶನಿದೇಶ ನಡೆದು ಹೋಗಿದೆ, ಬುಧದೇಶ ನಡೀತೆ, ಆ ಮೂಮೆಂಟಲ್ಲಿ ಒಂದು ಮನೆಯನ್ನು ಮಾಡ್ತಾರೆ. ಹೇಗೆ ಮಾಡ್ತಾರೆ? ಅದು ಪತ್ನಿಯ ತನ್ನ ಪತ್ನಿಯ ಕುಟುಂಬದವರ ಸಹಾಯವನ್ನು ಪಡ್ಕೊಂಡು ಮನೆ ಮಾಡ್ತಾರೆ ಅಂತ ಇಂಡಿಕೇಶನ್ ಉಂಟಾ? ಮಾಡ್ತಾ ಆಯ್ತಾ?
ಸೊ ಅದು ಮಾಡಿಯೇ ಮಾಡ್ತಾರೆ. ಸೊ ಅದರ ಜೊತೆಗೆ ಏನಾಗುತ್ತೆ ಅಂದರೆ ಈಗ ಅವರಿಗೆ 33 ರನ್ನಿಂಗ್ ಆಗ್ತೀವಿ, 33 ರನ್ನಿಂಗ್ ಆಗಬೇಕಾದ್ರೆ ಅವರಿಗೆ ಕೇತು ಆಕ್ಟಿವೇಟ್ ಆಗಿಬಿಟ್ಟಿದ್ದಾನೆ. ಕೇತು ಆಕ್ಟಿವೇಟ್ ಆಗಿ ಅಲ್ಲಿ ಪಂಚಮಾಧಿಪತಿ ಪಂಚಮಾಧಿಪತಿ ಬಂದು ಕೂಡ ಅಷ್ಟಮದಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾನೆ ನಮ್ಮ ಪಂಚಮಾಧಿಪತಿ. ಪಂಚಮಾಧಿಪತಿ ಅಂದರೆ ಮಕ್ಕಳಿಗೆ ಸಂಬಂಧಪಟ್ಟಂಥ ವಿಚಾರಗಳು, ಅದರ ಜೊತೆಗೆ ಕೇತು ಇದ್ದಾನೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು, ಅದರ ಜೊತೆಗೆ ಬುಧ ಇಲ್ಲಿ ಕೆಲಸ ಮಾಡ್ತಾನೆ ಅಷ್ಟಮಭಾವದಲ್ಲಿ ಕೆಲಸ ಮಾಡ್ತಾನೆ, ಕಾರ್ಯಸ್ಥಾನಕ್ಕೆ ಅದು ಲಾಭಸ್ಥಾನ, ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ತೊಂದರೆಗಳನ್ನು ಈ ಮೂಮೆಂಟಲ್ಲಿ ಅನುಭವಿಸ್ತಾರೆ ಅಂತ ಇಂಡಿಕೇಶನ್ ಅಮ್ಮ. ಸೊ ಏನ್ ತಿಳ್ಕೊಳ್ಬೇಕು ತಾ ಹೇಳಿಬಿಡಿ. ಸರ್ ಅದೇ ಅವ್ರಿಗೆ ಎಂತ ಸಹ ಇಂಟ್ರೆಸ್ಟ್ ಇರುವುದಿಲ್ಲ ಇವಾಗ, ಈವನ್ ನನ್ನ ಮೇಲೆ ಸಹ ಅಷ್ಟಷ್ಟೇ. ಸರಿಮ್ಮ ನೋಡಿಮ್ಮ ನಿಮಗೆ ಹೇಳಿಕೊಡ್ತೇನೆ. ಈ ಜಾತಕದಲ್ಲಿ ವಿಶೇಷವಾಗಿ ಬುಧ ದೇಶ ಈಗಷ್ಟೇ ಸ್ಟಾರ್ಟ್ ಆಗಿದೆ, ಓಕೆನಾ. ಬುಧ ದೇಶ ನೋಡಿ, ಶನಿದೇಶಲ್ಲಿ ರಿಸಲ್ಟ್ ಬಂದಿಲ್ಲ ಈ ಜಾತಕಕ್ಕೆ, ಓಕೆ. ಸೊ ಬುಧ ದೇಶದಲ್ಲಿ ರಿಸಲ್ಟ್ ಬರುತ್ತೆ, ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. 2021 2021 ಜೂನ್ವರೆಗೆ ಬುಧನಲ್ಲಿ ಬುಧ ಭುಕ್ತಿ ನಡೀತಾ ಇರ್ತದೆ, ಅಲ್ಲಿವರೆಗೆ ಕೂಡ ಈ ಜಾತಕ ತುಂಬ ಚೆನ್ನಾಗಿ ಕೆಲಸ ಮಾಡಲ್ಲಮ್ಮ, ಆ ನಂತರ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತದೆ ಅಮ್ಮ. ಸೊ ಅದನ್ನು ಗಮನದಲ್ಲಿಸ್ಕೊಳ್ಳಿ ಅಂತ ಹೇಳ್ತೇನೆ. ಇನ್ನು ನೀವೇನು ಹೇಳಿದಿರಮ್ಮ, ಸೊ ಅವರ ಕೆಲಸ ಹೇಗುಂಟಮ್ಮ ಅದನ್ನು ಹೇಳಿ ನನಗೆ. ಅವರು ಜಿಮ್ ಟ್ರೈನರ್ ಸರ್. ಏನಮ್ಮ? ಜಿಮ್ಮಲ್ಲಿ ಟ್ರೈನ್ ಮಾಡ್ತಾರೆ, ಓಕೆ ಪರವಾಗಿಲ್ಲ. ಸೊ ಏನ್ ತಿಳ್ಕೊಳ್ಬೇಕಂತ ಕರೆ ಮಾಡಿದಿರಮ್ಮ ಅದನ್ನ ಹೇಳಿ ನಂಗೆ, ನಾನು ಏನ್ ಹೇಳ್ಬೇಕು ಅದನ್ನ ಹೇಳಿ ಆಯ್ತು ನಿಮ್ಗೆ. ಅದೇ ಅವ್ರದ್ದು ವರ್ಕ್ ಅಲ್ಲಿ ತಿಳ್ಕೊಳ್ಳುವ, ಮತ್ತೆ ನನ್ನ ಬಗ್ಗೆ ಎಂತ ಸಹ ಇಲ್ಲ ಅವ್ರ ಹತ್ರ ಅದಕ್ಕೆ. ಸೊ ಅದು ನೋಡಿಮ್ಮ, ನಿಮ್ಮ ಜಾತಕವನ್ನು ನೋಡ್ಕೊಂಡು ಡಿಸೈಡ್ ಮಾಡಿಮ್ಮ ಇದರಲ್ಲಿ ಏನಾಗುತ್ತೆ ಅಂತ. ಆಯ್ತಾ, ನಾನೀಗ ವೈವಾಹಿಕ ಜೊತೆ ಬಗ್ಗೆ ಇದರಲ್ಲಿ ಮಾತಾಡಲಿಕ್ಕೆ ಹೋಗಲಿಲ್ಲಮ್ಮ, ನಿಮಗೆ ದಶಾಭುಕ್ತಿ ಹೇಗೆ ಕೆಲಸ ಮಾಡಿ ಅದರ ಬಗ್ಗೆ ಹೇಳಿದ್ದೀನಿಮ್ಮ. ವೈವಾಹಿಕ ಜೊತೆಗೆ ಮಾತಾಡಿಲ್ಲಮ್ಮ, ವೈವಾಹಿಕ ಜೊತೆ ಮತ್ತೆ ಉದ್ದ ಹೋಗುತ್ತೆ ವೈವಾಹಿಕ ಜೊತೆ ಬಗ್ಗೆ ಮಾತಾಡಬೇಕು. ನೋಡಿ ಒಂದು ಮಾತು ಹೇಳಿಕೊಡ್ತೀನಮ್ಮ ಇದರಲ್ಲಿ, ನಿಮಗೆ ಕೇಳಿದ್ದಕ್ಕೆ ಹೇಳಿಕೊಡ್ತೇನೆ, ಬಟ್ ಆಕ್ಟಿವೇಷನ್ ಇಲ್ಲ, ಬಟ್ ಹೇಳಿಕೊಡ್ತೇನೆ. ಏನಾಗುತ್ತೆ ವೈವಾಹಿಕ ಜೊತೆಗೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಗಂಡನನ್ನೇ ನಾನು ತೆಗೆದುಕೊಳ್ಳುವುದಾದರೆ ಅವರಿಗೆ ಸನ್ಯಾಸ ಯೋಗ ಅಂದ್ಬಿಟ್ಟು, ಸನ್ಯಾಸ ಅಂದರೆ ಗೊತ್ತಾಗದೆ ನಂಗೆ ಯಾವುದು ಬೇಡ ಅಂತ. ಆ ಯೋಗ ಇರುವುದರಿಂದ ನಂಗೆ ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ ಇದು ಎಲ್ಲಿವರೆಗೆ ಹೋಗ್ಬೋದಂತ ನಾನಂತೂ ಹೇಳುವ ಹಾಗಿಲ್ಲ. ಯಾಕಂದರೆ ಈ ಜಾತಕದಲ್ಲಿ ಸಪ್ತಮದಲ್ಲಿ ಯಾರಿದ್ದಾರೆ, ಕುಜ ಬಂದು ಸೇರ್ಕೊಂಡ್ಬಿಟ್ಟಿದ್ದಾನೆ, ವೃಶ್ಚಿಕ ರಾಶಿಯ ಕುಜ ಬಂದು ಸೇರ್ಕೊಂಡಿದ್ದಾನೆ. ವೃಶ್ಚಿಕ ರಾಶಿ ಕುಜ ಬಂದು ಸೇರ್ಕೊಂಡ್ಬಿಟ್ಟಾಗ ಏನಾಗುತ್ತೆ, ಯಾವಾಗ ಮದುವೆ ಆಗುತ್ತೆ ಆಗ ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ ಅಂತ. ಮದುವೆ ಆದಾಗ ಏನಾಗುತ್ತೆ, ಒಂದು ವೇಳೆ ಖುಷಿಯಲ್ಲಿದ್ದಂಥ ಮನುಷ್ಯ ದುಃಖಕ್ಕೆ ಒಳಗಾಗಿಬಿಡ್ತಾನೆ ಅಥವಾ ದುಃಖದಲ್ಲಿರುವಂಥ ಮನುಷ್ಯ ಖುಷಿಗೆ ಒಳಗಾಗಿಬಿಡ್ತಾನೆ ಅಂತ ಇಂಡಿಕೇಶನ್. ಈಗ ಮದುವೆಗೆ ಮುಂಚೆ ಅವರು ಖುಷಿಯಲ್ಲಿದ್ದರೆ ಈಗ ದುಃಖ ಪಡ್ತಾರೆ ಅಂತ ಇಂಡಿಕೇಶನ್ ಅಮ್ಮ. ಅದು ನೀವಾದರೂ ಸರಿನೇ ಅವರಾದರೂ ಸರಿನೇ, ಇಬ್ಬರಿಗೂ ಕೂಡ ವೈವಾಹಿಕ ಜೀವನದಲ್ಲಿ ಒಳ್ಳೆ ಅನ್ಯೋನ್ಯತೆ ಬರೋದು ಸ್ವಲ್ಪ ಕಷ್ಟ ಆಗುತ್ತಮ್ಮ. ನಾನು ಹೇಳೋದು ಈ ಜಾತಕವನ್ನು ಯಾರಿಗಾದರೂ ಎಕ್ಸ್ಪರ್ಟ್ ಜ್ಯೋತಿಷಿಗೆ ತೋರಿಸಿ ಅವರ ಮುಖಾಂತರ ಒಳ್ಳೆ ಪರಿಹಾರವನ್ನು ಪಡ್ಕೊಳ್ಳಿಮ್ಮ. ನನಗೆ ಏನು ಹೇಳಬೇಕು ಅದನ್ನು ಹೇಳಿದ್ದೀನಮ್ಮ, ಮತ್ತೆ ನೀವು ಡಿಸಿಷನ್ ತಗೊಳ್ಳಿಮ್ಮ, ಒಳ್ಳೆದಾಗಲಿ ತಾಯಿ, ಓಕೆನಾ. ಓಕೆ ಒಳ್ಳೆದಾಗಲಿಮ್ಮ, ಹೋಗಿ ಬನ್ನಿ ಕರೆ ಮಾಡೋದಕ್ಕೆ. ತುಂಬ ತುಂಬ ಧನ್ಯವಾದಗಳು ನಿಮಗೆ. ಅಲ್ಲಿ ಪ್ರಶ್ನೆನೇ ಬರ್ತಾ ಇಲ್ಲ ಅಲ್ವಾ? ಸೊ ಓಕೆ ಎನಿವೆ, ಸೊ ಬಂದು ಬೇಡ. ಕುಂಭಲಗ್ನಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ವಿಶೇಷ ರೀತಿಯಲ್ಲಿ ಅಲ್ಲಿ ಆ ಮನೆಯವರನ್ನು ಯಾರಾದರೂ ಮಿಸ್ಯೂಸ್ ಮಾಡಿಕೊಳ್ಳುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಸೊ ಇದರ ಬಗ್ಗೆ ಗಮನ ಕೊಡಬೇಕು. ಮಿಸ್ಯೂಸ್ ಮಾಡಲಿಕ್ಕೆ ಬಿಡಬಾರ್ದು ಯಾರನ್ನು ಕೂಡ. ಯಾರಿಗೆ ಕೂಡ ತುಂಬ ಸಲಿಗೆ ಕೊಡಲಿಕ್ಕೆ ಹೋಗೋದಾಗಲಿ ಅಥವಾ ಅವ್ರು ಏನು ಮಾಡಿಸ್ತಾ ಇದ್ದಾರೆ ನಿಮ್ಮ ಹತ್ರ, ಸೊ ಅದನ್ನು ತಿಳ್ಕೊಳ್ಳದೆ ಹೋಗೋದಾಗಲಿ, ಸೊ ಮಾಡಿದರೆ ಏನಾಗುತ್ತೆ, ಕುಂಭಲಗ್ನ ಮೋಸ ಹೋಗ್ತಾರೆ. ಕುಂಭಲಗ್ನ ಅಂದರೆ ಏನು, ತುಂಬ ಸುಲಭ ಅಂತೂ ಖಂಡಿತ ಅಲ್ಲ. ಕುಂಭಲಗ್ನ ಅಂದರೆ ಏನಾಗುತ್ತೆ, ವಿಶೇಷ ರೀತಿಯಲ್ಲಿ ನೈಸರ್ಗಿಕ ಜನ್ಮಕುಂಡಲಿಯ 11ನೇ ಮನೆ, ಓಕೆನಾ. ನೈಸರ್ಗಿಕ ಜನ್ಮಕುಂಡಲಿಯ 11ನೇ ಮನೆಯೇ ಇಲ್ಲಿ ಆಕ್ಟಿವೇಟ್ ಆಗಿಬಿಟ್ಟಿದೆ. ನೈಸರ್ಗಿಕ ಜನ್ಮಕುಂಡಲಿಯ 11ನೇ ಮನೆ ಆಕ್ಟಿವೇಟ್ ಆದ 11ನೇ ಮನೆಯಲ್ಲಿ ಇಲ್ಲಿ ಅವರಿಗೆ ಲಗ್ನವಾಗಿ ಬಂದುಬಿಟ್ಟಿರ್ತದೆ. ಅದು ಏನು, ಇಚ್ಛಾಪೂರ್ತಿಯ ಒಂದು ಜಾಗ, ಇಚ್ಛಾಪೂರ್ತಿಯ ಮನೆ, ಇಚ್ಛಾಪೂರ್ತಿಯ ಮನೆಯಲ್ಲೇ ಲಗ್ನವಾಗಿ ಬಂದುಬಿಟ್ಟಿದೆ. ಅದರಿಂದಾಗಿ ಇವರೇನು ಮಾಡ್ತಾರೆ, ಯಾವುದೇ ಒಂದು ವಿಚಾರದಲ್ಲಿ ಎಲ್ಲಿವರೆಗೆ ಇಚ್ಛಾಪೂರ್ತಿ ಆಗುವುದಿಲ್ಲ ಅಲ್ಲಿವರೆಗೆ ಇವರು ಬಿಡುವುದೇ ಇಲ್ಲ ಅಂತ ಹೇಳ್ತೇನೆ. ಅಲ್ಲಿವರೆಗೆ ಯಾವುದೇ ಕಾರಣಕ್ಕೂ ಕೂಡ ಯಾವುದನ್ನು ಕೂಡ ಬಿಡಲಿಕ್ಕೆ ಅವ್ರು ಕೇಳುವುದೇ ಇಲ್ಲ ಅಂತ ಪರಿಸ್ಥಿತಿ, ರೈಟಾ? ಸೊ ಅಂತ ಒಂದು ಪರಿಸ್ಥಿತಿ ಈ ಜಾತಕದಲ್ಲಿ ನಿರ್ಮಾಣ ಆಗಿಬಿಟ್ಟಿದೆ, ಇವರಿಗೆ ಸಂಬಂಧಪಟ್ಟ ನಿರ್ಮಾಣ ಆಗಿದೆ. ಅಂದರೆ ಕುಂಭಲಗ್ನದವರು ತಮ್ಮ ಇಚ್ಛೆ ಪೂರ್ತಿ ಆಗುವವರೆಗೆ ಕೂಡ ಯಾವುದೇ ಕೆಲಸವನ್ನು ಕೂಡ ಮಾಡದೆ ಬಿಡುವುದಿಲ್ಲ, ಹಠಪೂರ್ವಕವಾಗಿ ಮಾಡಿ ಅದನ್ನು ತೀರಿಸ್ಕೊಳ್ತಾರೆ, ಇಚ್ಛಾ ಪೂರ್ತಿಯನ್ನು ಮಾಡಿಸ್ಕೊಳ್ತಾರೆ ಅಂತ ಇಂಡಿಕೇಶನ್. ಅದೇ ರೀತಿ ಮನೆ ಕಟ್ಟುವಂಥ ಸಂದರ್ಭದಲ್ಲಿ ಕೂಡ ಹಾಗೆಯೇ, ಅವರಿಗೆ ಮನಸ್ಸು ಬಂತು ಅವ್ರ ಮನೆ ಒಳ್ಳೆ ರೀತಿಯಲ್ಲಿ ಮನೆಯನ್ನು ಕಟ್ತಾರೆ, ಕೂಡು ಕುಟುಂಬ ಇರ್ತದೆ, ತುಂಬ ಚೆನ್ನಾಗಿರ್ತದೆ, ಏನೂ ತೊಂದರೆ ಇಲ್ಲ ಅಂಥದ್ದು. ಬಟ್ ಆ ಮನೆ ಯಾವುದು ಕೂಡ ಯಾವಾಗಲೂ ಕೂಡ ಆರೋಗ್ಯದ ವಿಚಾರದಲ್ಲಿ ಮಾತ್ರ ಸಮಸ್ಯೆಯನ್ನು ಅನುಭವಿಸ್ತಾನೇ ಇರುತ್ತೆ. ಯಾಕಂದರೆ ಮಾರಕಸ್ಥಾನವೇ ಇಲ್ಲಿ ಸುಖ ಸ್ಥಾನವಾಗಿ ಬಂದುಬಿಟ್ಟಿದೆ. ಅದಕ್ಕೋಸ್ಕರ ಯಾವಾಗಲೂ ಕೂಡ ಆರೋಗ್ಯದ ವಿಚಾರದಲ್ಲಿ ವೇರಿಯೇಷನ್ ಬರುವಂಥ ಸಾಧ್ಯತೆಗಳು ಇವ್ರ ಪಾಲಿಗೆ ತುಂಬ ತುಂಬ ಜಾಸ್ತಿ ಅಂತ ಹೇಳ್ತೇನೆ. ಇದರ ಬಗ್ಗೆ ಗಮನ ಕೊಡಬೇಕಂತ ಅವಶ್ಯಕತೆ ಉಂಟು. ಯಾವಾಗ ಮನೆ ಕಟ್ತೀರಾ ಆ ಮೂಮೆಂಟಲ್ಲಿ ಜಾಗವನ್ನು ತೋರಿಸಿ, ಒಳ್ಳೆ ಎಕ್ಸ್ಪರ್ಟ್ ಯಾರಿದ್ದಾರೆ ಅವ್ರಿಗೆ ಜಾಗವನ್ನು ತೋರಿಸಿ ಮನೆ ಕಟ್ಟಬೇಕಾದ್ರೆ ನೀವು ವಾಸ್ತು ಪ್ರಕಾರ ಪ್ಲಾನ್ ಮಾಡ್ಕೊಳ್ಳಿ. ಆನಂತರ ಇನ್ನೂ ಡೆಪ್ತಿಗೆ ಯಾರು ಡೆಪ್ತಲ್ಲಿ ಹೋಗಿ ಯಾರೆಲ್ಲ ವಾಸ್ತು ಮಾಡ್ತಾರೆ, ಫಾರ್ ಎಕ್ಸಾಂಪಲ್ ಮಹಾವಾಸ್ತು ತಜ್ಞರು ಯಾರಾದ್ರಿದೆ ಅವ್ರ ಹತ್ರ ಕೂಡ ನೀವು ನಕ್ಷೆಯನ್ನು ತೋರಿಸಿ ಅದಕ್ಕೆ ಬೇಕಾದಂತೆ ಕೆಲವು ಪರಿಹಾರಗಳನ್ನು ಮಾಡಿಕೊಂಡು ನೀವು ಮನೆ ಕಟ್ಟಿದರೆ ಅತ್ಯುತ್ತಮ ರೀತಿಯ ಫಲದಾಯಿ ಆಗೋದರಲ್ಲಿ ಸಂಶಯನೇ ಇಲ್ಲ ಅಂತ ಹೇಳ್ತೇನೆ. ನಮ್ಮ ಕುಂಭ ಲಗ್ನದವರಿಗೆ ಓಕೆನಾ, ಗೊತ್ತಾಗ್ಬಿಡ್ತು. ಕರೆಯಲ್ಲಿದ್ದಾರೆ, ಜಸ್ಟ್ ಮಾತಾಡಬೇಡ. ಹಲೋ, ನಮಸ್ತೆ. ನಮಸ್ತೆ ಗುರುಜಿ. ಯಾರು ಮಾತಾಡ್ತಿದ್ರಿ ಸರ್? ಇಲ್ಲಿಂದ ಭರತ್ ಕುಮಾರ್ ಅಂತ, ಮೂಡುಬಿದ್ರೆಯಿಂದ. ಸರಿ, ಯಾರ ಬಗ್ಗೆ ತಿಳ್ಕೋಬೇಕು? ಮಗಳ ಬಗ್ಗೆ ತಿಳ್ಕೊಳ್ಬೇಕು. ಮಗಳ ಹೆಸರು, ಹುಟ್ಟಿದ ದಿನಾಂಕ? ಪೂಜಿತಾ. 15/10 2007 8:23. ರಾತ್ರಿ 8:23? ಹೌದು ಗುರುಜಿ, ಹೌದು. ಓಕೆ, ನೋಡೋಣ. ಜಾತಕ ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ ಜಾತಕನಾ?
ಹೌದು ಗುರುಜಿ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿಯ ಜಾತಕ. ಓಕೆ, ಬುಧ ದಶೆ ನಡೀತಾ ಉಂಟು ಸರ್ ಅವ್ರಿಗೆ. ಬುಧ ದಶೆ, ಬುಧ ಬಂದು ಈ ಜಾತಕಕ್ಕೆ ಯಾರು ಪಂಚಮಾಧಿಪತಿ ಆತ ಮತ್ತು ದ್ವಿತೀಯಾಧಿಪತಿ ಮಾರಕಾಧೀಶ ಆತ ಬಂದು ಆರನೇ ಮನೆಯಲ್ಲಿ ಬಂದು ಸೇರ್ಕೊಂಡ್ಬಿಟ್ಟಿದ್ದಾನೆ. ನಿಮಗೆ ಸಂಬಂಧಪಟ್ಟದೆ ಮಾರಕಸ್ಥಾನ ಆಕ್ಟಿವೇಟ್ ಆಗಿಬಿಟ್ಟಿದೆ. ಕುಜ ಕೆಲಸ ಮಾಡ್ತಾ ಇದ್ದಾನೆ, ಕುಜ ಕೂಡ ಮಾರಕಾಧೀಶ. ಇಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟದ ವಿಚಾರಗಳಲ್ಲಿ ತುಂಬ ಗಮನ ಕೊಡಬೇಕಂತ ಇಂಡಿಕೇಶನ್ ಉಂಟು ಸರ್. ಹೌದು ಸರ್. ಹಲೋ, ಇದು ಹಲೋ. ಹಾಂ ಹೇಳಿ ಸರ್, ಹೇಳಿ. ಅದೇ ಆರೋಗ್ಯದ ಬಗ್ಗೆ, ಫ್ಯೂಚರ್ ಬಗ್ಗೆ ಕೇಳಲಿಕ್ಕೆ ಇತ್ತು. ಆರೋಗ್ಯದ ವಿಚಾರದಲ್ಲಿ ಮಾತ್ರ ಗಮನ ಕೊಡಲೇಬೇಕು ಸರ್. ಆರೋಗ್ಯ ಹೆಲ್ತ್ ಬಗ್ಗೆ ತುಂಬ ಗಮನ ಕೊಡಬೇಕು. ಯಾವಾಗ ಅವ್ರು ದೊಡ್ಡವರಾಗ್ತಾರೆ ಸರ್, ಆ ಮೂಮೆಂಟ್ ಅವ್ರಿಗೆ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ಅಂತ ಇಂಡಿಕೇಶನ್ ಉಂಟು ಸರ್. ಹೊಟ್ಟೆ ನೋವಿನ ಸಮಸ್ಯೆಗಳು ತೀರಾ ಜಾಸ್ತಿ ಆಗುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ. ಸಣ್ಣ ರೆಮಿಡಿ ಹೇಳ್ಕೊಡ್ತೇನೆ, ಅದನ್ನು ಮಾಡ್ಕೊಳ್ಳಿ, ಅವ್ರು ಕ್ಲಿಯರ್ ಆಗಿಬಿಡ್ತಾರೆ, ಏನು ತೊಂದರೆ ಇಲ್ಲ. ಏನು ಮಾಡಬೇಕು, ಕುಜನನ್ನು ಕಂಟ್ರೋಲ್ ಮಾಡಬೇಕಪ್ಪ. ತೊಗರ್ಬೇಳೆಯಿಂದ ನಿವಾಳಿಸಬೇಕು ಪ್ರತಿದಿನ. ಓಕೆ, ತೊಗರ್ಬೇಳೆ ಒಂದು ಹಿಡಿ. ತಾಯಿಗೆ ಏನಾದರೂ ನೋಡಿ ಸರ್, ನಾನು ಜಾತಕದಲ್ಲಿ ಆ ಮಗಳಿಗೆ ಏನು ಬೇಕು ಅದನ್ನಷ್ಟೇ ಹೇಳ್ತಾ ಇರ್ತೇನೆ. ಈಗ ಎಲ್ಲ ನಾನು ಎಲ್ಲರ ವಿಚಾರವನ್ನು ಕೂಡ ತಿಳಿಸ್ಬೋದು ಅದರಲ್ಲಿ, ಬಟ್ ಈಗ ಅಷ್ಟು ಸಮಯ ಇಲ್ಲ. ಓಕೆನಾ, ಆಯಿತಾ? ಅಷ್ಟು ಸಮಯ ನಮ್ಮಲ್ಲಿ ಇಲ್ಲ, ಅದರಿಂದ ನಾನು ತುಂಬ ಮಾತಾಡಲಿಕ್ಕೆ ಹೋಗೋದಿಲ್ಲ ಅಂತ ಹೇಳ್ತೇನೆ. ಸೊ ಬರೀ ಮಗಳಿಗೆ ಬೇಕಾದಂತೆ ಏನು ಮಾಡಬೇಕು, ಅವರಿಗೆ ತೊಗರ್ಬೇಳೆಯಿಂದ ಪ್ರತಿದಿನ ನಿವಾಳಿಸಿ, ಒಂದು ಹಿಡಿ ತೊಗರ್ಬೇಳೆನ ಇಟ್ಕೊಂಡು ಇಡೀ ದೇಹಕ್ಕೆ ನಿವಾಳಿಸಿ ತೆಗೆದು ಅದನ್ನು ಹರಿವ ನೀರಲ್ಲಿ ಬಿಡ್ತಾ ಬನ್ನಿ, ಅಥವಾ ದೂರ ಬಿಸಾಡಿ ತುಂಬ ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಹೇಗೆ ಬೇಕಾದರೂ ಮಾಡ್ಬೋದು ಸರ್. ಉಲ್ಟಾ ಮಾಡಿ ಅಥವಾ ಕ್ಲಾಕ್ ವೈಸ್ ಮಾಡಿ, ಆ್ಯಂಟಿ ಕ್ಲಾಕ್ ವೈಸ್ ಮಾಡಿ, ಏನು ತೊಂದರೆ ಇಲ್ಲ ಅಂತ ಹೇಳ್ತೇನೆ. ಬಟ್ ಒಂದು ಬಟ್ಟಲಿಟ್ಟು ತೊಗರ್ಬೇಳೆಗೆ ನೀರನ್ನು ಹಾಕಿ ಬಟ್ಟಲಲ್ಲಿ ಬಿಟ್ಟು ಅದನ್ನು ಹೊರಗೆ ಬಿಸಾಡಬೇಕು ಅನಿವಾರ್ಯ ಅಂತ ಹೇಳ್ತೇನೆ. ಆಗ ಕುಜನ ನೆಗೆಟಿವ್ ಏನು ಅದು ಡೆಫಿನೆಟ್ ಆಗಿ ಡೌನ್ ಆಗುತ್ತೆ. ಕುಜನ ನೆಗೆಟಿವ್ ಡೌನ್ ಆದ್ರೇ ಸಾಕು ಇವರ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್. ಏನು ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿರ್ತಾರೆ ಅಂತ ಇಂಡಿಕೇಶನ್ ಸರ್. ಇನ್ನು ಎಜುಕೇಷನ್ ಬಗ್ಗೆ ಹೇಳಬೇಕಾದ್ರೆ ಅಂಥದ್ದೇನು ಪ್ರಾಬ್ಲಮ್ ಇಲ್ಲ, ಹಠಗಟ್ಟಿ ಓದ್ತಾರೆ ಅಂತ ಇಂಡಿಕೇಶನ್ ಉಂಟು. ಅವ್ರು ಓದಿಯೇ ಓದ್ತಾರೆ, ಕಾಂಪಿಟೇಷನ್ ಲೆವೆಲಲ್ಲಿ ಓದಿಯೇ ಓದ್ತಾರೆ. ಅದರಲ್ಲಿ ಯಾವುದೇ ರೀತಿಯಲ್ಲಿ ಪ್ರಾಬ್ಲಮ್ ಖಂಡಿತ ಇಲ್ಲ ಅಂತ ಹೇಳ್ತೇನೆ. ಓಕೆನಾ? ಆಯಿತು. ಓಕೆ, ಒಳ್ಳೆಯದಾಗಲಿ ಸರ್, ಹೋಗಿ ಬನ್ನಿ ಕರೆ ಮಾಡೋದಕ್ಕೆ. ತುಂಬ ತುಂಬ ಧನ್ಯವಾದಗಳು ನಿಮಗೆ. ಓಕೆ, ರೈಟ್, ಬಂದ ಮೇಡಮ್. ಸೊ ಕುಂಭ ಲಗ್ನದವರಿಗೆ ಸಂಬಂಧಪಟ್ಟಂತಹ ಮನೆಗಳು ಹೇಗಿರ್ತವೆ ನಿಮಗೆ ಗೊತ್ತಾಗ್ಬಿಡ್ತು. ಇನ್ನು ಆ ಮನೆ ವಿಶೇಷ ರೀತಿಯಲ್ಲಿ ಕನ್ಸ್ಟ್ರಕ್ಷನ್ ಏನುಂಟು ಅದು ತುಂಬ ಜಾಸ್ತಿ ಆಗಿರುವಂಥ ಸಾಧ್ಯತೆಗಳು ನೋಡಿ ತೀರಾ ಜಾಸ್ತಿ. ಅಂದರೆ ಭಾರಿ ಭಾರಿ ಕನ್ಸ್ಟ್ರಕ್ಷನ್, ಎಲ್ಲೋ ಒಂದು ಕಡೆ ತುಂಬ ದೊಡ್ಡ ಮಟ್ಟಿಗೆ ಕನ್ಸ್ಟ್ರಕ್ಷನ್ ಮಾಡಿಕೊಳ್ಳುವಂಥ ಯೋಗ ಕೂಡ ಅವ್ರ ಪಾಲಿಗೆ ಅಂತೂ ಖಂಡಿತ ಇದ್ದೇ ಇರ್ತದೆ. ಕುಂಭ ಲಗ್ನದವರಿಗೆ ಸಂಬಂಧಪಟ್ಟಂತೆ ಯಾವಾಗ ಮನೆ ಕಟ್ತಾರೆ ಅದಕ್ಕೆ ನಾನು ವಯಸ್ಸನ್ನು ಕೊಟ್ಟಿದ್ದೀನಿ ನಿಮಗೆ. ಆ ವಯಸ್ಸನ್ನು ನೋಡಿಕೊಂಡು ಯಾವಾಗ ಅವಾಗೆಲ್ಲ ಮನೆ ಕಟ್ತಾರೆ ಅಂತ ಅದರಲ್ಲಿ ತಿಳ್ಕೊಳ್ಬೋದು ನೀವು. ಯಾವಾಗ ಮನೆ ಕಟ್ಟುವಂಥ ಯೋಗ ಕ್ರಿಯೇಟ್ ಆಗುತ್ತೆ, ವಯಸ್ಸನ್ನು ನಿಮಗೆ ಬರೆಸಿಕೊಟ್ಟಿದ್ದೇನೆ. ಸೊ ಅದನ್ನು ಇಟ್ಕೊಂಡು ನೀವು ನೋಡ್ಬೋದು ಯಾರು ಯಾವಾಗ ಯಾವ ಹೊತ್ತಲ್ಲಿ ಮನೆ ಕಟ್ತಾರೆ ಅಂತ ಡೆಫಿನೆಟ್ ಆಗಿ ನಿಮಗೆ ಕನ್ಫರ್ಮ್ ಆಗಿ ಗೊತ್ತಾಗಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತದೆ. ಓಕೆನಾ? ಗೊತ್ತಾಗ್ಬಿಡ್ತು. ನೆಕ್ಸ್ಟ್ ಬಂದ್ಬೇಡ ನಮ್ಮ ಮೀನ ಲಗ್ನಕ್ಕೆ ಸಂಬಂಧಪಟ್ಟಂತೆ. ಓಕೆನಾ? ಮೀನ ಲಗ್ನ, ಮೀನ ಲಗ್ನಕ್ಕೆ ಸಂಬಂಧಪಟ್ಟಂತೆ ನಾಲ್ಕನೇ ಮನೆ ಬಂದು ಮಿಥುನ ರಾಶಿ ಬಂದುಬಿಡ್ತದೆ. ಓಕೆನಾ? ಮೀನ ಲಗ್ನಕ್ಕೆ ಸಂಬಂಧಪಟ್ಟಂತೆ ನಾಲ್ಕನೇ ಮನೆ ಏನಿರ್ತದೆ ಅದು ಮಿಥುನ ರಾಶಿಯಾಗಿರ್ತದೆ. ಈ ಮಿಥುನ ರಾಶಿ ಅಂದ್ರೇನು? ಮಿಥುನ ರಾಶಿ ಅಂದರೆ ನೈಸರ್ಗಿಕ ಜನ್ಮಕುಂಡಲಿಯ ಮೂರನೇ ಮನೆ. ಓಕೆನಾ? ನೈಸರ್ಗಿಕ ಜನ್ಮಕುಂಡಲಿಯ ಮೂರನೇ ಮನೆ, ಅದನ್ನು ಪರಾಕ್ರಮ ಸ್ಥಾನ ಅಂತ ಕರಿತೀವಿ. ಪರಾಕ್ರಮ ಸ್ಥಾನ ಅದು ವಿಶೇಷ ರೀತಿಯಲ್ಲಿ ಕಮ್ಯುನಿಕೇಷನ್ ಲೆವೆಲ್ ಅಂತ ಕರಿತೀವಿ. ಕಮ್ಯುನಿಕೇಟ್ ಮಾಡುವಂಥ ಜಾಗ, ಪರಾಕ್ರಮವನ್ನು ತೋರಿಸುವಂಥ ಜಾಗ, ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ಗೆ ಸಂಬಂಧಪಟ್ಟಂತೆ ಕೆಲಸ ಮಾಡೋ ಜಾಗ, ಒಡ ಹುಟ್ಟಿದವರಿಗೆ ಸಂಬಂಧಪಟ್ಟ ಕೆಲಸ ಮಾಡೋ ಜಾಗ, ನಿಮ್ಮ ಅಕ್ಕಪಕ್ಕದವರು ಸರೌಂಡಿಂಗ್ಸ್ಗೆ ಸಂಬಂಧಪಟ್ಟಂತೆ ಕೆಲಸ ಮಾಡುವಂಥ ಜಾಗ. ಸೊ ಅದೇ ಭಾವ ಏನಾಗಿದೆ ಇಲ್ಲಿ ಸುಖಸ್ಥಾನವಾಗಿ ಬಂದಿದೆ ಮೀನ ಲಗ್ನದವರಿಗೆ. ನಮ್ಮ ಮೀನ ಲಗ್ನಕ್ಕೆ ಸಂಬಂಧಪಟ್ಟಂತೆ ಮಿಥುನ ರಾಶಿ ಏನು ಮಾಡ್ತದೆ ಅವರಿಗೆ ನೈಸರ್ಗಿಕ ಜನ್ಮಕುಂಡಲಿಯ ಮೂರನೇ ಮನೆಯೇ ಇಲ್ಲಿ ಸುಖಸ್ಥಾನವಾಗಿ ಬಂದುಬಿಟ್ಟಿರ್ತದೆ. ಓಕೆನಾ? ಪರಾಕ್ರಮ ಸ್ಥಾನ ಅಂತ ಕರಿತೇವೆ. ಪರಾಕ್ರಮ ಸ್ಥಾನನೇ ಇವರಿಗೆ ಸುಖಸ್ಥಾನವಾಗಿ ಬಂದುಬಿಟ್ಟಿರ್ತದೆ. ಓಕೆ, ಸೊ ಇವರು ಸುಖವನ್ನು ಯಾವುದ್ರ ಮುಖಾಂತರ ಪಡೆಯುತ್ತಾರೆ? ಪರಾಕ್ರಮದ ಮುಖಾಂತರ ಪಡೀತಾರೆ ಅಂತ ಇಂಡಿಕೇಶನ್ ಕೊಡ್ತಾ ಉಂಟದಲ್ವಾ. ಈ ಒಂದು ಮಿಥುನ ರಾಶಿ ಅಂದ್ರೇನು? ಮಿಥುನ ರಾಶಿ ಅಂದರೆ ಅದು ವಿಶೇಷ ರೀತಿಯಲ್ಲಿ ಪಶ್ಚಿಮ ದಿಕ್ಕಿನ ರಾಶಿ, ವಾಯುತತ್ವದ ರಾಶಿ, ಅದರ ಜೊತೆಗೆ ಶೂದ್ರವರ್ಣದ ರಾಶಿ. ಪಶ್ಚಿಮ ದಿಕ್ಕು, ವಾಯುತತ್ವ, ಶೂದ್ರವರ್ಣದ ರಾಶಿ ಮಿಥುನ ರಾಶಿ. ಅದರ ಜೊತೆಗೆ ಮಿಥುನ ರಾಶಿ ಡ್ಯುಯಾಲಿಟಿ ಅದು ಎಷ್ಟಾದರೂ ಕೂಡ. ಅದರ ಜೊತೆಗೆ ಅದರ ಅಧಿಪತಿ ಬಂದು ಬುಧ. ಓಕೆ, ಬುಧ ಅಲ್ಲಿ ಸ್ವಗೃಹಿ ಆಗಿಬಿಡ್ತಾನೆ. ಬುಧ ಏನು ಮಾಡ್ತಾನೆ ಅಲ್ಲಿ ಆ ಜಾಗದಲ್ಲಿ ಸ್ವಗೃಹಿ ಆಗಿಬಿಡ್ತಾನೆ. ಬೇರೆ ಯಾವುದೇ ಗ್ರಹಗಳಿಗೂ ಅಲ್ಲಿ ಅಷ್ಟು ಒಳ್ಳೆಯ ಜಾಗ ಅಲ್ಲ ಅಂತ ಹೇಳ್ತಾನೆ. ಅದರ ಜೊತೆಗೆ ಈ ಒಂದು ಪರಾಕ್ರಮ ಸ್ಥಾನ ಯಾವಾಗ ಇವರಿಗೆ ಸುಖಸ್ಥಾನವಾಗಿ ಬಂದುಬಿಡ್ತು ನೋಡಿ. ಪರಾಕ್ರಮ ಸ್ಥಾನ ಅಂದರೆ ನಿಮ್ಮ ಒಂದು ಜೀವನದಲ್ಲಿ ಯಾವುದೇ ಒಂದು ವಿಚಾರದಲ್ಲಿ ನೀವು ಪರಾಕ್ರಮನ ತೋರಿಸುವಂಥದ್ದು ಅಥವಾ ಅದರಲ್ಲಿ ತುಂಬ ಡೇರಿಂಗಲ್ಲಿ ನೀವು ಹೋಗುವಂಥದ್ದು. ಡೇರಿಂಗಲ್ಲಿ ಹೋಗುವಂಥದ್ದು ಮಾತ್ರ, ಜಗಳ ಮಾಡೋದಂತೂ ಖಂಡಿತ ಅಲ್ಲ. ಇಲ್ಲಿ ಹೊಡೆದಾಟ ಇಲ್ಲ, ಮಾತಿನ ಮುಖಾಂತರ ಮಾತ್ರ ಏನೇ ಇದ್ದರೂ ಕೂಡ ಹೊಡೆದಾಟ ಬಡಿದಾಟ ಇಲ್ಲಿ ಬರುವುದಿಲ್ಲ. ಈ ಪರಾಕ್ರಮದಲ್ಲಿ ಹೊಡೆದಾಟ ಇಲ್ಲ. ಪರಾಕ್ರಮವನ್ನು ನೀವು ತೋರಿಸ್ಬೋದು, ಮಾತಿನ ಮುಖಾಂತರ ತೋರಿಸ್ಬೋದು, ಅಲ್ವಾ? ಕಮ್ಯುನಿಕೇಷನ್ ಮುಖಾಂತರ ನಿಮ್ಮ ಪರಾಕ್ರಮವನ್ನು ನೀವು ತೋರಿಸ್ತೀರಿ ಅಂತ ಇಂಡಿಕೇಶನ್. ಅದೇ ರೀತಿ ನಮ್ಮ ಒಂದು ಮೀನ ಲಗ್ನದವರ ಮನೆಯಲ್ಲಿ ವಿಶೇಷ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಕಮ್ಯುನಿಕೇಷನ್ ಮಾಡೋರು ಇರ್ತಾರೆ ತುಂಬ. ಓಕೆ, ತುಂಬ ಕಮ್ಯುನಿಕೇಷನ್ ಮಾಡೋರು ಇರ್ತಾರೆ. ಹೊಸ ಮನೆಗೆ ಹೋಗಿ ಸ್ವಲ್ಪ ನೀರು ಚೇಂಜ್ ಆಗಿ ಸ್ವಲ್ಪ ಸ್ವಲ್ಪ ಕೆಮ್ಮು, ಬೇರೇನಿಲ್ಲ. ಓಕೆ, ಹೊಸ
ಕಮ್ಯುನಿಕೇಟ್ ಮಾಡುವವರು, ತುಂಬ ಚೆನ್ನಾಗಿ ಕಮ್ಯುನಿಕೇಟ್ ಮಾಡುವವರು ಅಥವಾ ವ್ಯಾಪಾರಸ್ಥರು ಆ ಮನೆಯಲ್ಲಿರುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ. ಈ ಜಮಿನಾಯಿ ರಾಶಿ ಅಂತ ಕರೆದೆ, ಜಮಿನಾಯಿ ಅಂದರೆ ಏನು, ಅದು ಮಿಥುನ ರಾಶಿ. ಮಿಥುನ ರಾಶಿ ವಿಶೇಷ ರೀತಿಯಲ್ಲಿ ಟ್ರೇಡಿಂಗ್ ಮಾಡುವಂಥ ರಾಶಿ, ಟ್ರೇಡಿಂಗ್ ಮಾಡುತ್ತೆ ಅದು ಅಲ್ವಾ, ಟ್ರೇಡಿಂಗ್ ಮಾಡುತ್ತೆ ಅದು, ವ್ಯಾಪಾರ ಮಾಡುತ್ತೆ, ವ್ಯವಹಾರ ಮಾಡುತ್ತೆ, ಅದರ ಜೊತೆಗೆ ಕಮ್ಯುನಿಕೇಟ್ ತುಂಬ ಚೆನ್ನಾಗಿ ಮಾಡುತ್ತೆ, ಪರಾಕ್ರಮವನ್ನು ತೋರಿಸುತ್ತೆ, ಕಮ್ಯುನಿಕೇಟ್ ಮುಖಾಂತರ ಪರಾಕ್ರಮವನ್ನು ತೋರಿಸಿ, ಮಾತಿನ ಮುಖಾಂತರ ಪರಾಕ್ರಮವನ್ನು ತೋರಿಸುತ್ತೆ. ಸೊ ಇಂಥ ಒಂದು ರಾಶಿ, ಇಂಥ ಒಂದು ರಾಶಿಗೆ ಇದರ ಕಾರಕತ್ವ ಬಂದು ಈ ರಾಶಿಗೆ ಮೂರನೇ ಮನೆಯಲ್ಲಿ ಕಾರಕತ್ವ ಕುಜನಿಗೆ ಇರುವಂಥದ್ದು, ಇಲ್ಲಿ ನಾಲ್ಕನೇ ಮನೆಯಲ್ಲಿ ಬಂದಾಗ ಕಾರಕತ್ವ ಚಂದ್ರನಿಗೆ ಇರ್ತದೆ ಅಲ್ವಾ, ಅದು ಕಾರಕತ್ವ ಚೇಂಜ್ ಆಗಿಬಿಡ್ತು. ಈಗ ಇಲ್ಲಿ ಈ ರಾಶಿ ವಿಶೇಷ ರೀತಿಯಲ್ಲಿ ಇದಕ್ಕೆ ಹಣ ಬಹುಮುಖ್ಯವಾದ ಪಾತ್ರ ವಹಿಸ್ತದೆ. ಹಣ ಎಲ್ಲಿ ಹಣ ಮಾಡಬೇಕು, ಹೇಗೆ ಹಣ ಮಾಡಬೇಕು, ಯಾವ ರೀತಿ ಹಣ ಮಾಡಬೇಕು, ಎಲ್ಲಿಂದ ಹಣ ಬರ್ಬೋದು, ಸೋರ್ಸ್ ಏನುಂಟು ಅದರದ್ದು, ಎಲ್ಲವನ್ನು ಕೂಡ ಫೈಂಡ್ ಔಟ್ ಮಾಡುವಂಥ ರಾಶಿ ಯಾವುದು, ಅದು ಬಂದು ಮಿಥುನ ರಾಶಿ. ನಿಮ್ಮ ಜಾತಕದಲ್ಲಿ ಮಿಥುನ ರಾಶಿ ಎಲ್ಲೆಲ್ಲ ಹೋಗಿಬಿಟ್ಟಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಹಣಕಾಸು ನಿಮ್ಮ ಬಳಿ ಖಂಡಿತ ಬಂದೇ ಬರ್ತದೆ, ಅದಕ್ಕೆ ಸಂಬಂಧಪಟ್ಟ ಹಣಕಾಸು ಇದ್ದೇ ಇರ್ತದೆ. ಇವರು ಹಣಕಾಸಿಗೆ ಸಂಬಂಧಪಟ್ಟಂತೆ ಮಾತಾಡ್ತಾರೆ, ಹಣಕಾಸಿಗೆ ಸಂಬಂಧಪಟ್ಟಂತೆ ಇಲ್ಲ ಅಂದರೆ ನಿಮ್ಮಲ್ಲಿ ಮಾತಿಲ್ಲ, ಬೇರೆ ಅವರಿಗೆ ಬೇಕಾಗಿಲ್ಲ, ಲಾಭ ಉಂಟಾ ಏನಾದರೂ, ಸೊ ಬರ್ತೇನೆ ಅಂದರೆ ಈ ರಾಶಿ ವಿಶೇಷ ರೀತಿಯಲ್ಲಿ ಮಾರ್ವಾಡಿಗಳಿಗೆ ಸಂಬಂಧಪಟ್ಟಂಥ ರಾಶಿ ಯಾವುದು, ಈ ಒಂದು ಮಿಥುನ ರಾಶಿ. ಏನಾಗುತ್ತೆ ಹೇಳಿಕೊಡ್ತೇನೆ, ಕರೆಯಲ್ಲಿದ್ದಾರೆ, ಜಸ್ಟ್ ಮಾತಾಡಬೇಡ. ಹಲೋ, ಹಲೋ ಸರ್, ನಮಸ್ತೆ. ನಮಸ್ತೆ ಅಮ್ಮ, ಮಂಗಳೂರಿಂದ ಆಶಾ ಅಂತ. ಸರಿ, ಯಾರ ಬಗ್ಗೆ ತಿಳ್ಕೋಬೇಕು? ಮಗನ ಬಗ್ಗೆ ಕೇಳಬೇಕಿತ್ತು. ಸರಿ, ಮಗನ ಹೆಸರು ಹುಟ್ಟಿದ ದಿನಾಂಕ? ಮಗನ ಹೆಸರು ಆದಿತ್ಯ ಅಂತ, ಡೇಟ್ ಆಫ್ ಬರ್ತ್ 25/5/97. ಸಮಯ ಹೇಳಿ ಮಾ. ಸಂಜೆ 6 ಗಂಟೆಗೆ. ಓಕೆ, ಅವನ ಜಾತಕ ಬಂದು ಪೂರ್ವಾಷಾಢ ನಕ್ಷತ್ರ ಧನುರಾಶಿನಮ್ಮ. ಪೂರ್ವಾಷಾಢ ನಕ್ಷತ್ರ ಧನುರಾಶಿ. ಕಲ್ತಾಯ್ತಮ್ಮ ಒಂದು ಮೆಕ್ಯಾನಿಕ್ ಮಾಡಿದಾನೆ, ಅದು ಕಂಪ್ಲೀಟ್ ಆಗಿಲ್ಲ, ಒಂದು ಸಬ್ಜೆಕ್ಟ್ ಹೋಗಿದೆ, ಅದು ಕೆಲಸದ ಬಗ್ಗೆ ಟ್ರೈ ಮಾಡ್ತಿದ್ದಾನೆ, ಆಗ್ತಾ ಇಲ್ಲ. ಇಲ್ಲಿ ಸಬ್ಜೆಕ್ಟ್ ಹೋಗಿ ಕೆಲಸಕ್ಕೆ ಟ್ರೈ ಮಾಡಿದ್ರೆ ಕೆಲಸ ಸಿಗುತ್ತಮ್ಮ ಅವನಿಗೆ? ಅದೇ ಇಲ್ಲ, ಅದೇ ಅಥವಾ ಅದನ್ನ ಕಂಪ್ಲೀಟ್ ಮಾಡ್ಲಿಕ್ಕೆ ಹೇಳಿಮ್ಮ ಮೊದಲು. ಓಕೆ ಸರ್, ಹಲೋ. ಅದನ್ನ ಕಂಪ್ಲೀಟ್ ಮಾಡ್ಲಿಕ್ಕೆ ಹೇಳಿಮ್ಮ. ಓಕೆ, ಇವನಿಗೆ ಚಂದ್ರದಶೆ ನಡೀತಾ ಉಂಟು. ಮಗ ಚಂದ್ರದಶೆ ಏನು ಮಾಡ್ತಾನೆ, ಚಂದ್ರದಶೆ ಒಂದು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗುವಾಗೆ ಅಥವಾ ಪ್ರೇರೇಪಣೆಯನ್ನು ಕೊಡ್ತಾನೆ. ಮನೆ ಬಿಟ್ಟು ದೂರ ಹೋಗ್ತಾರೆ ಅಂತ ಇಂಡಿಕೇಷನ್ ಉಂಟಮ್ಮ, ಖಂಡಿತ ಹೋಗಿಯೇ ಹೋಗ್ತಾರವರು. ಬಟ್ ಈಗಲ್ಲ, 2020 ಜುಲೈ ಬರಬೇಕಮ್ಮ, ಆ ನಂತರ ಹೋಗ್ತಾರವರು. ಮನೆ ಬಿಟ್ಟು ದೂರ ಹೋಗಿ ಕೆಲಸ ಮಾಡುವಂಥ ಯೋಗಮ್ಮ ಅವ್ರ ಪಾಲಿಗೆ ಅಂತ ಹೇಳ್ತಾನೆ. ಸೊ ಅದನ್ನು ಮಾಡ್ಕೊಳ್ತಾರೋ ಅವ್ರು. ನಾನು ಹೇಳೋದಾದ್ರೆ ಅವ್ರಿಗೆ ಏನು ಎಜುಕೇಷನ್ ಡ್ರಾಪ್ ಆಗಿದೆಮ್ಮ, ಅದನ್ನು ಮೊದಲು ಮಾಡ್ಕೊಳ್ಳಿ ಕೇಳಿಮ್ಮ, ನಂತರ ಕೆಲಸಕ್ಕೆ ಟ್ರೈ ಮಾಡ್ಲಿಕ್ಕೆ ಹೇಳಿ. ಕೆಲಸ ಸಿಗುತ್ತೆ ಅವ್ರಿಗೆ, ಏನು ತೊಂದರೆ ಇಲ್ಲ, ಲಾಭ ಸ್ಥಾನ ಆಕ್ಟಿವೇಷನ್ ಆಗಿಬಿಟ್ಟಿದೆ, ಕೆಲಸ ಸಿಗೋದಕ್ಕೆ ಯಾವುದೇ ರೀತಿಯಲ್ಲಿ ಕೂಡ ಸಮಸ್ಯೆಗಳಿಲ್ಲ. ಸೊ ಕೆಲಸ ಅಂತೂ ಸಿಕ್ಕೇ ಸಿಗುತ್ತಮ್ಮ, ಪ್ರಯತ್ನ ಮಾಡಿ ಒಳ್ಳೇದಾಗಲಿ. ಓಕೆನಾ? ಎಲ್ಲಾದರೂ ಹೋಗ್ತಾರಮ್ಮ. ಇಲ್ಲಿ ಏನಾಗುತ್ತೆ, ಚಂದ್ರ ಚಂದ್ರ ಅಂದರೆ ಏನು, ಹರಿಯುವ ನೀರು. ಅದು ಎಲ್ಲಾದರೂ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಲೇಬೇಕಂದ್ರೆ ಇಂಡಿಕೇಷನ್ ಅಮ್ಮ. ಮನೆಯಿಂದ ದೂರ ಇರ್ತಾರೆ, ಈಗ ಬೆಂಗಳೂರಿಗೆ ಹೋಗ್ತಾರೆ, ಬಾಂಬೆಗೆ ಹೋಗ್ತಾರೆ, ಮತ್ತು ಅವ್ರು ವಿದೇಶಕ್ಕೆ ಹೋಗ್ತಾರೆ, ಆ ವಿಚಾರ ಬೇರೆ ಅಂತ ಹೇಳಿದ್ರೆ. ಬಟ್ ಮನೆಯಿಂದ ಹೋಗ್ತಾರೆ, ಬಟ್ ನಿಮಗೆ ಎಲ್ಲಿ ಬೇಕಮ್ಮ ಅಲ್ಲಿಗೆ ಪ್ರಯತ್ನ ಮಾಡಿ, ಖಂಡಿತ ಒಳ್ಳೇದಾಗುತ್ತಮ್ಮ. ಓಕೆನಾ? ಓಕೆ, ಒಳ್ಳೇದಾಗಲಿ ಅಮ್ಮ, ಹೋಗಿ ಬನ್ನಿ ಕರೆ ಮಾಡೋದಕ್ಕೆ. ತುಂಬ ತುಂಬ ಧನ್ಯವಾದಗಳು. ಓಕೆ, ಸೊ ಈ ಒಂದು ಮೀನಲಗ್ನದವ್ರಿಗೆ ವಿಶೇಷ ರೀತಿಯಲ್ಲಿ ಈ ಒಂದು ಟ್ರೇಡಿಂಗ್ ಮಾಡುವಂಥ ರಾಶಿನೇ ಸುಖಸ್ಥಾನವಾಗಿ ಬಂದುಬಿಟ್ಟಿದೆ. ಅಂದರೆ ಆ ಮನೆಯಲ್ಲಿ ಬಿಸ್ನೆಸ್ ಮಾಡುವವರು ಇರ್ತಾರೆ, ವಿಶೇಷ ರೀತಿಯಲ್ಲಿ ಇರ್ತಾರೆ ಆ ಮನೆಯಲ್ಲಿ. ಯಾರಿರ್ತಾರೆ ಬಿಸ್ನೆಸ್ ಮಾಡುವವರು ಇರ್ತಾರೆ. ಮನೆ ಹೇಗಿರ್ತದೆ, ಒಟ್ಟಾರೆ ಆಗಿರ್ತದೆ, ಓರೆ ಕೋರೆ ಮನೆ ಅಲ್ವಾ. ಆ ವೇರಿಯೇಷನ್ ಇರುವಂಥ ಮನೆ, ಅಲ್ಲೊಂದು ಜಾಗ ಸೇರಿಸ್ಕೊಂಡು ಇಲ್ಲೊಂದು ಜಾಗ ಸೇರಿಸ್ಕೊಂಡು, ಯಾವುದು ಕೂಡ ಇರುವುದಿಲ್ಲ. ಕೆಲವೊಮ್ಮೆ ಡಬಲ್ ಮೇಲೆ ಕೆಳಗಿರುವಂಥ ಮನೆ ಅಥವಾ ಒಂದೇ ಇದರಲ್ಲಿ ಎರಡು ಪಾರ್ಟ್ ಆಗಿರುವಂಥ ಮನೆ ಅಲ್ವಾ. ಅಲ್ಲಿ ಒಂದು ಫ್ಯಾಮಿಲಿ ಉಂಟು, ಇಲ್ಲೊಂದು ಫ್ಯಾಮಿಲಿ ಉಂಟು, ಅದರ ಜೊತೆಗೆ ಇವರು ಇದ್ದಾರೆ. ಯಾಕಂದರೆ ಡ್ಯುಯಾಲಿಟಿ ಪಾರ್ಟ್ ಅದು ಅಲ್ವಾ. ಡ್ಯುಯಾಲಿಟಿ ಅಂದರೆ ಬುಧನಿಗೆ ಸಂಬಂಧಪಟ್ಟಂತೆ ಅದು ಕೆಲಸ ಮಾಡಿದೆ. ಅಲ್ಲೊಂದು ಬರೀ ಇಲ್ಲೊಂದು ಸಣ್ಣ ಮನೆಯನ್ನು ಕಟ್ಟಿಕೊಳ್ಳುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ. ನಮಗೆ ತುಂಬ ದೊಡ್ಡದು ಬೇಡಪ್ಪ, ಸಣ್ಣ ಮನೆಯನ್ನು ಕಟ್ಟಿಕೊಳ್ತೇವೆ ಅಂತ ಹೇಳುವಂಥ ಸಾಧ್ಯತೆಗಳು ಕೂಡ ತೀರಾ ಜಾಸ್ತಿ ಅಂತೇಳಿ. ಅದರ ಜೊತೆಗೆ ಅಲ್ಲಿ ಬಿಸ್ನೆಸ್ ಮಾಡೋರು ಇರುವುದು ವಿಶೇಷ ರೀತಿಯಲ್ಲಿ ಇರುವಂಥ, ಅಲ್ಲಿ ಬಿಸ್ನೆಸ್ ಮಾಡೋರು ಇರ್ತಾರೆ, ಬ್ಯಾಂಕಿಂಗಲ್ಲಿ ಕೆಲಸ ಮಾಡೋರು ಇರ್ತಾರೆ, ಅಕೌಂಟೆಂಟ್ ಮಾಡೋರು ಇರ್ತಾರೆ. ಅದರ ಜೊತೆಗೆ ಟೆಕ್ನಿಕಲಿಯಾಗಿ ಕೆಲಸ ಮಾಡೋರು ಇರ್ತಾರೆ. ಟೆಕ್ನಿಕಲಿ ಅಂದರೆ ಕಂಪ್ಯೂಟರ್ ಸೇಲ್ಸ್ ಆ್ಯಂಡ್ ರಿಪೇರ್ ಮಾಡುವ, ರಿಪೇರ್ ಆ್ಯಂಡ್ ಸೇಲ್ಸ್ ಏನಿರ್ತದೆ ನೋಡಿ, ಅದಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡೋರು ಆ ಮನೆಯಲ್ಲಿ ಇರ್ತಾರೆ. ಅಥವಾ ಅದೇ ಬಿಸ್ನೆಸ್ಸನ್ನು ಮಾಡಿಕೊಳ್ಳುವವರು ಕೂಡ ಆ ಮನೆಯಲ್ಲಿರುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ. ಒಟ್ಟಾರೆಗೆ ಹೇಳಬೇಕಾದ್ರೆ ಅವರ ಮೆಂಟಾಲಿಟಿ ಏನಿದ್ರು ಕೂಡ ಹಣಕಾಸು ಮಾಡಬೇಕು, ಹಣ ಮಾಡಬೇಕು, ಇವತ್ತಲ್ಲ ನಾಳೆ ಹಣ ಮಾಡಬೇಕು. ಹಣ ನೀವು ನೋಡಿ, ಈ ಮೀನಲಗ್ನದವರ ಮನೆಯಲ್ಲಿ ನೀವು ಮಾತಾಡಿ ನೋಡಬೇಕಾದ್ರೆ, ಯಾರೇ ಇದ್ರು ಕೂಡ ಆದರೆ ಯಜಮಾನನ ಹತ್ರ ಮಾತಾಡಿ ನೋಡಿ. ಅವನು ಏನಾದರೂ ಲಾಭ ಇದ್ದರೆ ಮಾತ್ರ ಮಾತಾಡಬಲ್ಲ, ಅನ್ಯಥ ಮಾತಾಡಲಿಕ್ಕೆ ಆತ ಇಷ್ಟಪಡಲ್ಲ. ಬೇಕಾಗಿಲ್ಲ ಯಾವುದು ಕೂಡ ಅಲ್ವಾ, ಅದು ಒಂಥರ ಈ ಮಾರ್ವಾಡಿ ಟೈಪೇ, ಯಾವುದು ಕೂಡ ಬೇಕಾಗಿಲ್ಲ. ಇನ್ನು ಲಾಭ ಉಂಟು ಅದರಲ್ಲಿ ಹೇಳು ನನಗೆ, ಟ್ರೇಡಿಂಗ್ ಮಾಡುವಂಥದ್ದು ಏನಾದರೂ ಉಂಟ ಹೇಳು. ಸೊ ಮಾತಾಡ್ತೇನೆ, ಸುಮ್ಮನೆ ಮಾತಾಡಲಿಕ್ಕೆ ನನಗೇನು ಹುಚ್ಚಿ ಹಿಡಿದಿದೆಯಾ, ನನಗೆ ಮಾತಾಡಲ್ಲ, ನನಗೆ ಬೇಕಾಗಿಲ್ಲ. ಆ ರೀತಿಯಾಗಿರುವಂಥ ಮನೆ ಯಾರಿಗಿರ್ತದೆ, ನಮ್ಮ ಮೀನಲಗ್ನದವ್ರಿಗಿರ್ತದೆ. ಇನ್ನೇನಾಗುತ್ತೆ ಹೇಳಿಕೊಡ್ತೇನೆ, ಕರೆಯಲ್ಲಿದ್ದರೆ ಜಸ್ಟ್ ಮಾತಾಡಬೇಡ. ಹಲೋ, ಹಲೋ ಸರ್, ನಮಸ್ತೆ. ನಮಸ್ತೆ ಸರ್. ಯಾರು ಮಾತಾಡ್ತಿದ್ರಿ ಸರ್? ಇಲ್ಲಿಂದ ರೋಹಿತ್ ಅಂತ, ಮಂಗಳೂರಿಂದ. ಸರಿ, ಯಾರ ಬಗ್ಗೆ ತಿಳ್ಕೋಬೇಕು? ನನ್ನ ಬಗ್ಗೆನೆ. ನಿಮ್ಮ ಹುಟ್ಟಿದ ದಿನಾಂಕ? 6/10. ಓಕೆ, 94. 94ಆ? ಹಾಂ. ಸಮಯ? ಬೆಳಿಗ್ಗೆ 4:44. 4:44ಆ? ಹುಟ್ಟಿದ್ದೆಲ್ಲಿ? ಮುಲ್ಕಿ.
ಮುಲ್ಕಿಯಲ್ಲಿ. ನಕ್ಷತ್ರ ಯಾವುದು ನಿಮ್ಮದು? ಚಿತ್ರ ನಕ್ಷತ್ರ. ಓಕೆ, ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ಅಲ್ವಾ? ಚಿತ್ತಾ ನಕ್ಷತ್ರ ಎರಡನೇ ಪಾದ ಕನ್ಯಾ ರಾಶಿ ಮತ್ತು ಸಿಂಹ ಲಗ್ನದ ಜಾತಕಿದು. ಓಕೆ, ನಿಮ್ಮ ಹೆಸರೊಮ್ಮೆ ರಿಪೀಟ್ ಮಾಡಿ. ರೋಹಿತ್ ಅಂಚನ್. ರೋಹಿತ್ ಅಂಚನ್, ರೋಹಿತ್ ಅಲ್ವಾ? ರೋಹಿತ್, ರೋಹಿತ್ ಅಲ್ವಾ? ರೋಹಿತ್, ಓಕೆ, ರೋಹಿತ್ ಶೆಟ್ಟಿ, ರೋಹಿತ್ ಅಂಚನ್. ಓಕೆ, ಇಲ್ಲಿ ಏನಾಗುತ್ತೆ ನಿಮಗೆ, ಗುರುದೇಶ ನಡೀತಾ ಉಂಟು. ಏನು ಗುರುದೇಶ? ಓಕೆ, ಗುರು ಯಾರಪ್ಪ ಈ ಜಾತಕಕ್ಕೆ? ಗುರುದೇಶ ನಿಮಗೆ 2016 ಸ್ಟಾರ್ಟ್ ಆಗಿದೆ, 2032 ಗುರುದೇಶ ನಡೆದಿದೆ. ಗುರುದೇಶದಲ್ಲಿ ಗುರು ಬಂದು ಅಷ್ಟಮಾಧಿಪತಿ ಆತ, ಮತ್ತು ಪಂಚಮಾಧಿಪತಿ, ಅಷ್ಟಮಾಧಿಪತಿ ಮತ್ತು ಪಂಚಮಾಧಿಪತಿಯಾಗಿ ಆತ ಎಲ್ಲಿ ಬಂದು ಸೇರ್ಕೊಂಡ್ಬಿಟ್ಟಿದ್ದಾನೆ? ಆತ ಬಂದು ತೃತೀಯ ಭಾವದಲ್ಲಿದ್ದಾನೆ. ತೃತೀಯ ಭಾವದಲ್ಲಿ ರಾಹು ಜೊತೆಗೆ ಕಾಂಬಿನೇಷನ್ನಲ್ಲಿದ್ದಾನೆ. ಇದು ಒಳ್ಳೆ ಲಕ್ಷಣ ಅಲ್ಲ, ರಾಹು ಜೊತೆಗೆ ಕಾಂಬಿನೇಷನ್ ಮೋಸ ಹೋಗ್ತೀರಂತೋಡು. ಲೈಫಲ್ಲಿ ತುಂಬಾನೇ ಮೋಸ ಹೋಗ್ತೀರಿ, ನಿಮಗೆ ಹಿಡಿದು ಹಿಡಿದು ಮೋಸ ಮಾಡ್ತಾರೆ ಅಂತ ಇಂಡಿಕೇಶನ್ ಉಂಟು. ಮದುವೆ ಆಗುವಂಥ ಮೂಮೆಂಟಲ್ಲಿ ತುಂಬ ಜಾಗ್ರತೆ ಮಾಡಬೇಕಂತ ಇದರ ಬಳಿ ಇಂಡಿಕೇಶನ್ ಬರ್ತಾ ಉಂಟು, ಅದರ ಬಗ್ಗೆ ಗಮನ ಕೊಡಿ ಅಂತ ಹೇಳ್ತೇನೆ. ಓಕೆನಾ? ಈಗೇನಾಗುತ್ತೆ, 26 ರನ್ನಿಂಗ್ ಆಗ್ತಾ ಉಂಟು, 24, 25, 26 ಯಾರು ಕೆಲಸ ಮಾಡ್ತಾರೆ, 26 ನಿಮ್ಮ ಕಾರ್ಯಕ್ಷೇತ್ರ ಆಕ್ಟಿವೇಟ್ ಆಗಿಬಿಟ್ಟಿದೆ. ಕಾರ್ಯಕ್ಷೇತ್ರ ಕೆಲಸಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಯಾವುದೇ ಒಂದು ವಿಚಾರವನ್ನು ಇಟ್ಕೊಂಡು ಪ್ರೊಸೀಡ್ ಆಗ್ತಿರೋ ಇಂಡಿಕೇಶನ್ ಉಂಟು. ಅದರ ಜೊತೆಗೆ ನಿಮಗೂ ಕೂಡ ಮನೆಯಿಂದ ದೂರ ಹೋಗುವಂಥ ಯೋಗ ಭಾಗ್ಯ ಕ್ರಿಯೇಟ್ ಆಗಿಬಿಟ್ಟಿದೆ. ಏನು ತಿಳ್ಕೊಳ್ಬೇಕು ಸರ್, ಹೇಳಿಬಿಡಿ. ಕೆಲಸ ಸಿಗೋದಿಲ್ಲ ಸರ್. ಕೆಲಸ ಸಿಗುತ್ತೆ ಸರ್, ಪ್ರಯತ್ನ ಮಾಡಿ, ಸಮಯ ಬಂದು ನಿಂತಿದೆ. ಈಗ ಮದುವೆ ಬಗ್ಗೆ ಕೇಳಬೇಕಿತ್ತು ಸರ್. ಒಂದು ಯಾವುದಾದ್ರೂ ಪ್ರಶ್ನೆ ಮಾಡಿ ಸರ್. ಈಗ ಸರ್ ನಾನು ಏನು ಹೇಳಿದೆ ನಿಮಗೆ, ಕೆಲಸದ ಭಾವ ಆಕ್ಟಿವೇಟ್ ಆಗಿಬಿಟ್ಟಿದೆ, ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟ ವಿಚಾರಗಳಲ್ಲಿ ಪ್ರೊಸೀಡ್ ಆಗ್ತೀರಂತ ಇಂಡಿಕೇಶನ್, ಗೊತ್ತಾಯ್ತಾ? ಮದುವೆ ವಿಚಾರದಲ್ಲಿ ಈಗ ಬರ್ತಾ ಇಲ್ಲ, ಸಪ್ತಮದ ಭಾವ ಆಕ್ಟಿವೇಶನ್ ಇಲ್ಲ. ಮತ್ತೆ ಹೇಳಿದೆ ನಾನು, ಏನಾಗುತ್ತೆ ಗುರು ಮತ್ತು ರಾಹು ಒಟ್ಟು ಸೇರಿಕೊಂಡಿದ್ದಾರೆ, ಮದುವೆ ವಿಚಾರದಲ್ಲಿ ಜಾಗ್ರತೆ ಬೇಕು, ಮೋಸ ಹೋಗ್ತೀರಂತ ಇಂಡಿಕೇಶನ್. ಯಾಕಂದರೆ ಸಪ್ತಮದಲ್ಲಿ ಒಬ್ಬ ಶನಿ ಬಂದು ಸೇರ್ಕೊಂಡ್ಬಿಟ್ಟಿದ್ದಾನೆ. ಶನಿ ಯಾರು ಈ ಜಾತಕಕ್ಕೆ? ಆತ ಸಪ್ತಮಾಧಿಪತಿ ಮತ್ತು ಷಷ್ಠಾಧಿಪತಿ. ಏನಾಗುತ್ತೆ ನಿಮ್ಮ ಮದುವೆ ಜೀವನಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಒಂಥರ ಡಿಸ್ಪ್ಯೂಟ್ ಆಗುತ್ತೆ ಅಂತ ಇಂಡಿಕೇಶನ್. ತುಂಬಾ ಇರಿಟೇಷನ್ ಆಗುತ್ತೆ, ಕಿರಿಕಿರಿ ಆಗುತ್ತೆ, ಗೊತ್ತಿಲ್ಲ, ಡಿಸ್ಪ್ಯೂಟ್ ಆಗುತ್ತೆ. ಯಾಕಂದರೆ ಆ ಒಂದು ಗುರು ಬಂದು ರಾಹು ಜೊತೆ ಸೇರ್ಕೊಂಡಿದ್ದಾರೆ, ರಾಹು ಬಂದು ಸಪ್ತಮಾಧಿಪತಿ. ಓಕೆ, ರಾಹು ಬಂದು ಸಪ್ತಮಾಧಿಪತಿ ಗುರು ಜೊತೆ ಸೇರ್ಕೊಂಡಿದ್ದರೆ ಮೋಸ ಆಗುತ್ತೆ, ಡಿಸ್ಪ್ಯೂಟ್ ಆಗುತ್ತೆ, ಅಲ್ಲಿ ಏನೋ ಇರಿಟೇಟ್ ಆಗುತ್ತೆ ಅಂತ ಇಂಡಿಕೇಶನ್ ಉಂಟು. ಅದರ ಬಗ್ಗೆ ಗಮನ ಕೊಡಿ ಅಂತ ಹೇಳ್ತೇನೆ. ಈಗ ಮದುವೆ ಭಾವ ಯಾವಾಗ ಆಕ್ಟಿವೇಟ್ ಆಗುತ್ತೆ ನಿಮಗೆ? 27 ಆಕ್ಟಿವೇಟ್ ಆಗುತ್ತೆ, 27 ಬಂದಾಗ ಮದುವೆ ಭಾವ ಆಕ್ಟಿವೇಟ್ ಆಗುತ್ತೆ. ಆ ಮೂಮೆಂಟಲ್ಲಿ ನೀವು ಮದುವೆ ಮಾಡ್ಕೊಳ್ಳಿಕ್ಕೆ ಹೋಗ್ಬೋದು ಅಂತ ಹೇಳ್ತೇನೆ. ಈಗೇನುಂಟು, ಈಗ ಕೆಲಸಕ್ಕೆ ಸಂಬಂಧಪಟ್ಟಂಥ ವಿಚಾರಗಳುಂಟು, ಕೆಲಸಕ್ಕೆ ಸಂಬಂಧಪಟ್ಟ ವಿಚಾರಗಳಲ್ಲಿ ಮುಂದೆ ಹೋಗಿ ಅಂತ ಹೇಳ್ತೇನೆ. ತುಂಬ ಚೆನ್ನಾಗಿದೆ, ವರ್ಕ್ ಆಗುತ್ತೆ ಸರ್. ಓಕೆನಾ? ಓಕೆ, ಒಗಳೇದಾಗಿ ಸರ್, ಹೋಗಿ ಬನ್ನಿ, ಕರೆ ಮಾಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ನಿಮ್ಮ ಜಾತಕವನ್ನು ಹಿಡ್ಕೊಂಡು ನಾನು ಡಿಕೋಡ್ ಮಾಡಲಿಕ್ಕೆ ಹೋದರೆ ತುಂಬ ಉಂಟು ಅದರಲ್ಲಿ ಅಲ್ವಾ? ಇಲ್ಲೆಲ್ಲ ಪುರ್ಸೋತಿರೋದಿಲ್ಲ ಅಲ್ವಾ? ಏನು ಮಾಡೋಕ್ಕಾಗಲ್ಲ. ಓಕೆ, ಸೊ ಮೀನಲಗ್ನಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು, ವಿಶೇಷ ರೀತಿಯಲ್ಲಿ ಮೀನಲಗ್ನಕ್ಕೆ ಸಂಬಂಧಪಟ್ಟ ವಿಚಾರಗಳಲ್ಲಿ ಯಾವಾಗ ಅವ್ರ ಮನೆಯವ್ರ ಹತ್ರ ಮಾತಾಡ್ತೀರಾ, ಏನಾದರೂ ಲಾಭ ಉಂಟು ಅದರಲ್ಲಿ, ಅಥವಾ ಏನೋ ಟ್ರೇಡಿಂಗ್ ಮಾಡ್ತಾ ಇದ್ದೀರಾ, ಅಲ್ವಾ ಇದನ್ನು ಕಮಿಷನ್ ಮಾಡ್ತಾರೆ, ಕಮಿಷನ್ಗೆ ಸಂಬಂಧ ಮಾತಾಡ್ತಿದ್ದಾರೆ ಅಂದರೆ ಅವ್ರು ತುಂಬ ಆಸಕ್ತಿದಾಯಕವಾಗಿ ಮಾತಾಡ್ತಾರೆ ನಿಮ್ಮ ಹತ್ರ. ಅದು ಏನೂ ಇಲ್ಲ, ಸೊ ಅವ್ರಿಗೆ ಯಾವುದು ಕೂಡ ಬೇಕಾಗಿಲ್ಲ ಅಲ್ವಾ? ನೀನು ಹಣ ಉಂಟು ಅಥವಾ ಹಣ ಬರುತ್ತೆ ಅದರಲ್ಲಿ, ಏನೋ ಕಮಿಷನ್ ಸಿಗುತ್ತೆ ನನಗೆ, ಅದರ ಬಗ್ಗೆ ಮಾತಾಡು, ಸುಮ್ಮನೆ ಮಾತಾಡಬೇಡ, ನನಗೆ ಅದು ಇಷ್ಟ ಅಲ್ಲ ಅಲ್ವಾ? ಅವರು ಆ ರೀತಿಯಾಗಿ ಮಾತಾಡಿಬಿಡ್ತಾರೆ. ಓಕೆನಾ? ಸೊ ಇವರೆಲ್ಲ ಬಿಸ್ನೆಸ್ ಮ್ಯಾನ್ಗಳು, ಈ ಮನೆಯಲ್ಲಿರೋರೆಲ್ಲ ಮನಿ ಮೈಂಡೆಡ್ ಜನರು ಅಂತ ಕರಿಬೋದು. ಮನಿ ಮೈಂಡ್ ಯಾವುದು ಯಾವುದರಲ್ಲಿ ಕೂಡ ಲಾಭ ಬರಬೇಕು ಅವರಿಗೆ, ವಿಶೇಷ ಇದ್ದೀನಿ ಮನಿ ಮೈಂಡೆಡ್ ಯಾವಾಗ ಕೂಡ ಹಣ ಮಾಡಬೇಕು ಅವರಿಗೆ ಅಂತ ಪರಿಧಿ. ಮಾರ್ವಾಡಿ ಥರನೇ ಅಲ್ವಾ, ಯಾರಿಗೂ ಹಣ ಕೊಡೋದಿಲ್ಲ, ಜಿಪ್ಣತನ ಕೂಡ ಇವ್ರ ಪಾಲಲ್ಲಿ ಇದ್ದೇ ಇರ್ತದೆ. ಈಗ ಇದು ನಾರ್ಮಲ್ ಆಗಿರುವಂಥದ್ದು, ಇನ್ನಲ್ಲಿ ಬೇರೆ ಬೇರೆ ಪ್ಲಾನೆಟ್ಸ್ ಬಂದು ಸೇರಿಕೊಂಡಾಗ ನೋಡ್ಕೋಬೇಕು ಧಾರಳಿತನ ಬರ್ತದಾ ಇಲ್ವಾ ಅಂತ. ಅನ್ಯಥಾ ಧಾರಳಿತನ ಇವ್ರ ಕೈಯಲ್ಲಿ ಬರುವಂಥ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ ಅಂತ ಹೇಳ್ತೇನೆ. ಅಷ್ಟು ಸುಲಭದಲ್ಲಿ ಬರಲಿಕ್ಕೆ ಅಂತೂ ಖಂಡಿತ ಬಿಡುವುದಿಲ್ಲ. ಬಟ್ ಇಲ್ಲಿ ಮೂರನೇ ಮನೆಯೇ ಇಲ್ಲಿ ಸುಖಸ್ಥಾನಕ್ಕೆ ಬಂದಿರೋದರಿಂದ ಇವರ ಮನೆಯಲ್ಲಿ ಕಮ್ಯುನಿಕೇಷನ್ ಮಾಡೋರು ಜಾಸ್ತಿನೇ ಬಂದುಬಿಡ್ತಾರೆ. ತುಂಬ ಮಾತಾಡೋರು ಅಥವಾ ಇವರು ಯಾರಿಗಾದರೂ ಸೇವೆ ಮಾಡ್ತಾ ಇರ್ತಾರೆ ಅಥವಾ ಏನೋ ಮಾಡ್ತಾ ಇರ್ತಾರೆ, ಸೊ ಅದರ ಮುಖಾಂತರ ಕೂಡ ಮಾತಾಡ್ತಾರೆ ಅಲ್ವಾ? ಯಾವುದೋ ಒಂದು ವಿಷಯವನ್ನು ಇಟ್ಕೊಂಡು ಅವರಿಗೆ ಕಮ್ಯುನಿಕೇಟ್ ಮಾಡೋದು. ಈಗ ಗಂಡ ಹೆಂಡತಿಯನ್ನು ಒಟ್ಟುಗೂಡಿಸೋದು ಅಲ್ವಾ? ಗಂಡ ಹೆಂಡತಿ ಅವ್ರಿಗೇನು ಜಗಳಾಗಿದೆ, ನೀವು ಕಮ್ಯುನಿಕೇಟ್ ಮಾಡಿ ಅವರನ್ನು ಒಟ್ಟುಗೂಡಿಸಬಹುದು. ತುಂಬ ಚೆನ್ನಾಗಿ ಒಟ್ಟುಗೂಡಿಸ್ತೀರಾ ನೀವು, ಆದರೆ ಕಮಿಷನ್ ಪಡ್ಕೊಳ್ತೀರಾ. ನಾನು ಕೆಲಸ ಮಾಡ್ತೇನೆ ಅಂದರೆ ಕೌನ್ಸಿಲಿಂಗ್ ಮಾಡಿ ನೀವು ಕಮಿಷನ್ ಪಡ್ಕೊಳ್ಳುವಂಥ ಯೋಗ ನಿಮ್ಮ ಪಾಲಿಗಿರ್ತದೆ. ಆ ಮನೆಯಲ್ಲಂತೂ ಖಂಡಿತ ಇದ್ದೇ ಇರ್ತಾರೆ. ಇನ್ನು ಈ ಫ್ಯಾಬ್ರಿಕೇಷನ್ಗೆ ಸಂಬಂಧಪಟ್ಟಂತೆ, ವೆಲ್ಡಿಂಗ್ಗೆ ಸಂಬಂಧಪಟ್ಟಂತೆ ಕೆಲಸ ಮಾಡುವ ಸಮೇತ ಆ ಮನೆಯಲ್ಲಿರ್ತಾರೆ. ವೆಲ್ಡಿಂಗ್ ಸಂಬಂಧ ಒಂದನ್ನೊಂದು ಜಾಯಿಂಟ್ ಮಾಡುವಂಥ ವೆಲ್ಡಿಂಗ್ಗೆ ಸಂಬಂಧಪಟ್ಟ ಕೆಲಸ ಮಾಡು, ಫ್ಯಾಬ್ರಿಕೇಷನ್ ಕೆಲಸ ಮಾಡುವ ಸಮೇತ ಎಲ್ಲಿರ್ತಾರೆ, ನಮ್ಮ ಮೀನಲಗ್ನದವರ ಮನೆಯಲ್ಲಿರ್ತಾರೆ ವಿಶೇಷ ರೀತಿಯಲ್ಲಿ. ಆದರೂ ಕೂಡ ಮುಖ್ಯವಾಗಿರುವಂಥದ್ದು ಮನಿ ಮೈಂಡೆಡ್ ವ್ಯಕ್ತಿಗಳೇ ಆ ಮನೆಯಲ್ಲಿ ತುಂಬಿಕೊಂಡಿರ್ತಾರೆ. ಅದಕ್ಕೋಸ್ಕರ ಮೀನಲಗ್ನದವರ ಮನೆಗೆ ಹೋಗಿ ಮಾತಾಡಬೇಕಾದ್ರೆ ಇದರ ಬಗ್ಗೆ ಗಮನ ಕೊಡಿ ಅಂತ ಹೇಳ್ದೇನೆ. ಪುಕ್ಸಟೆಯಾಗಿ ಯಾವುದನ್ನು ಕೂಡ ಅವ್ರು ಮಾಡಿಕೊಡುವಂಥದ್ದು ತುಂಬ ಕಷ್ಟ ಅಂತ ಹೇಳ್ದೇನೆ. ಪುಕ್ಸಟೆಯಾಗಿ ಮಾಡಿಕೊಡೋದಿಲ್ಲ. ಅದಕ್ಕೋಸ್ಕರ ನೀವೇನಾದರೂ ಗಿಫ್ಟ್ ಕೊಟ್ಟುಬಿಟ್ರೆ ಅವರು ಒಳ್ಳೆ ರೀತಿಯಲ್ಲಿ ನಿಮಗೆ ವರ್ಕ್ ಆಗ್ತಾರೆ, ಪರವಾಗಿಲ್ಲ. ಅವ್ರು ನಿಮಗೆ ಒಳ್ಳೆ ರೀತಿಯಲ್ಲಿ ಏನಾದರೂ ಮಾಡಿಕೊಂಡು ಹಿರಪ್ಪ ಅಂತ ಹೇಳಿಕೊಡ್ತಾರೆ, ತೊಂದರೆ ಇಲ್ಲ. ಏನಾದರೂ ನೀವು ಅವ್ರಿಗೆ ಲಾಭ ಕೊಡಬೇಕು, ಏನಾದರೂ ಅವ್ರಿಗೆ ಗಿಫ್ಟ್ ಕೊಡಬೇಕು ಅಂದರೆ ಪರವಾಗಿಲ್ಲ. ಅನ್ಯಥಾ ತುಂಬ ಸುಲಭ ಅಂತೂ ಖಂಡಿತ ಅಲ್ಲ ಅಂತ ಹೇಳ್ತೇನೆ. ಆದರೆ ಆ ಮನೆಯಲ್ಲಿ ತುಂಬ ಚೆನ್ನಾಗಿ ಮಾತಾಡುವವರು, ತುಂಬ ಚೆನ್ನಾಗಿ ಭಾಷಣ ಮಾಡುವವರು, ಟ್ರೇಡಿಂಗ್ ಮಾಡುವವರು, ವ್ಯಾಪಾರ ಮಾಡುವವರು, ವ್ಯಾಪಾರಸ್ಥರು ಎಲ್ಲರೂ ಕೂಡ ಆ ಮನೆಯಲ್ಲಿರ್ತಾರೆ. ಟೆಕ್ನಿಕಲ್ ಲೆವೆಲಲ್ಲಿ ಪಳಗಿದವರು ಕೂಡ ಆ ಮನೆಯಲ್ಲಿರ್ತಾರೆ. ಜಿಮ್ ಟ್ರೈನಿಂಗ್ ಮಾಡುವವರು ಕೂಡ ಆ ಮನೆಯಲ್ಲಿರ್ತಾರೆ. ಫೈಟಿಂಗ್ ಮಾಡುವವರು ಮಾತ್ರ ಇರುವುದಿಲ್ಲ, ಯಾಕಂದರೆ ಆ ರಾಶಿ ಫೈಟಿಂಗ್ ಮಾಡೋದಿಲ್ಲ. ಆ ರಾಶಿ ಬಾಯಿ ಮಾತಿನಲ್ಲಿ ಬೈತದೆ ಹೊರತು ಹೊಡೆದಾಟಕ್ಕೆ ಬಡೆದಾಟಕ್ಕೆ ಆ ಮನೆ ಬರುವುದಿಲ್ಲ. ಬಟ್ ಅಲ್ಲಿ ಬಂದು ಕುಜ ಸೇರ್ಕೊಂಡ್ಬಿಟ್ಟಿದ್ದಾನೆ ಅಂದರೆ
ಆಗಿರ್ತದೆ, ಬಿಸ್ನೆಸ್ ಮಾಡುವಂಥ ರಾಶಿಯಾಗಿ ಬಿಸ್ನೆಸ್ ಮಾಡುವಂಥ ಮನೆ ಆಗಿರ್ತದೆ, ಅವರು ಬಿಸ್ನೆಸ್ ಮಾಡ್ತಾರೆ ತುಂಬ ಜನ. ಇವರಿಗೆ ಬಿಸ್ನೆಸ್ ಮಾಡೋದು ಬರೋದು ಯಾರಿಗೂ ಕೂಡ ಬರೋದಿಲ್ಲ ಅಂತೇಳಿ, ಯಾಕಂದರೆ ಟ್ರೇಡಿಂಗ್ ಮಾಡೋದ್ರಲ್ಲಿ ಇವರು ತುಂಬ ಇಂಪಾರ್ಟೆಂಟ್, ತುಂಬ ಎಕ್ಸ್ಪರ್ಟ್ ಆಗಿರ್ತಾರೆ, ತುಂಬಾ ವಿಶೇಷ ರೀತಿಯಲ್ಲಿ ಎಕ್ಸ್ಪರ್ಟ್ ಆಗಿರ್ತಾರೆ ಟ್ರೇಡಿಂಗ್ ಮಾಡೋದ್ರಲ್ಲಿ. ಸೊ ತುಂಬ ಚೆನ್ನಾಗಿ ಹೋಗ್ತಾರಪ್ಪ, ಪರವಾಗಿಲ್ಲ. ಬೇಕಾದರೆ ಯಾರ ಮನೆಯನ್ನು ಬೇಕಾದರೆ ನೀವು ಸ್ವಲ್ಪ ಪರೀಕ್ಷೆಗೆ ಒಳಪಡಿಸಿ ನೋಡಿ ಅಂತ ಹೇಳಿದ್ರೆ ಗೊತ್ತಾಗುತ್ತೆ. ಮತ್ತು ಇವರ ಮನೆ ಎಲ್ಲಿರ್ತದೆ, ಇವರ ಮನೆ ಎಲ್ಲೇ ಇದ್ರೂ ಕೂಡ ಅದು ಬಿಸ್ನೆಸ್ಗೆ ಸಂಬಂಧಪಟ್ಟ ಪ್ಲೇಸಲ್ಲೇ ಇರ್ತದೆ, ಅಥವಾ ಜಿಮ್ ಎಲ್ಲಿರ್ತದೆ ಅಲ್ಲಿರ್ತದೆ, ಅಥವಾ ಟೆಕ್ನಿಕಲ್ ಲೆವೆಲ್ ಅಂದರೆ ಈ ಮೊಬೈಲ್ ಅಥವಾ ಕಂಪ್ಯೂಟರ್ ಸೇಲ್ಸ್ ಆ್ಯಂಡ್ ಸರ್ವಿಸ್ ಅಲ್ಲಿ ಅದರ ಪಕ್ಕದಲ್ಲಿ ಅಕ್ಕಪಕ್ಕನೇ ಮನೆ ಇರ್ತದೆ, ಅಥವಾ ಇವರು ಮನೆಯೇ ಮಾಡಿಕೊಂಡು ಎದುರುಗಡೆಯೇ ಇವರು ಅಂಗಡಿಗಳನ್ನು ಹಾಕ್ಕೊಂಡು ಅದರ ಮುಖಾಂತರ ವ್ಯಾಪಾರ ಮಾಡುವಂಥ ಸಾಧ್ಯತೆಗಳು ಕೂಡ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಓಕೆನಾ, ಇದು ಮೀನ ಲಗ್ನದವರ ಮನೆ ಅಂತ ಹೇಳ್ತೇನೆ. ಓಕೆನಾ, ಗೊತ್ತಾಗ್ಬಿಡ್ತು. ಇನ್ನೇನಾಗುತ್ತಪ್ಪ ಹೇಳಿಕೊಡ್ತೇನೆ, ಕರೆಯಲ್ಲಿದ್ದಾರೆ, ಜಸ್ಟ್ ಮಾತಾಡಬೇಡ. ಹಲೋ, ಸರ್ ನಮಸ್ತೆ. ನಮಸ್ತೆ ಸರ್, ಯಾರು ಮಾತಾಡ್ತಿದ್ರು ಸರ್ ಇಲ್ಲಿಂದ? ಸರ್, ನಾನು ಮಂಗಳೂರಿಂದ ಮಾತಾಡ್ತಿದ್ದೆ, ಬಗ್ಗೆ ಹೇಳಲಿಕ್ಕಿತ್ತು. ಆಯ್ತು, ನಿಮ್ಮ ಹೆಸರು ಸರ್? ನನ್ನ ಹೆಸರು ಅಭಿಷೇಕ್ ಅಂತ. ಸರಿ, ಮಗುವಿನ ಹೆಸರು, ಹುಟ್ಟಿದ ದಿನಾಂಕ? ಧನ್ವಿ. ಓಕೆ. 5/10/2019. ಓಕೆ. ಸಮಯ? ಸಮಯ 11:05 ರಾತ್ರಿ. ರಾತ್ರಿ 11:05. ಓಕೆ, ಏನು ತಿಳ್ಕೊಳ್ಬೇಕು ಸರ್, ಹೇಳಿಬಿಡಿ. ಅದೇ, ಅವಳಿಗೆ ಸ್ವಲ್ಪ ಆರೋಗ್ಯದಲ್ಲಿ ಶೀತ ಎಲ್ಲ. ಮಗುವಿಗೆ ಮಾಮೂಲಿ ಅಲ್ವಾ ಸರ್ ಅದು? ಅದರಲ್ಲಿ ಎಂತ ಅಲ್ಲ, ಭವಿಷ್ಯದ ಬಗ್ಗೆ ಅವಳಿಗೆ ದೇವರದು ಯಾವುದು ಪೂಜೆ ಎಲ್ಲ ಪುರಸ್ಕಾರ ಎಲ್ಲ ಕೊಡ್ಬೇಕಂತ. ಸರ್, ಈಗ 1ನೇ ವಯಸ್ಸು ರನ್ನಿಂಗ್ ಆಗ್ತಾ ಉಂಟು ಸರ್, ಏನ್ ಹೇಳ್ತೀರಾ ನೀವು? ಈಗ ಆರೋಗ್ಯ ನೋಡ್ಕೊಳ್ಳಿ ಸರ್ ಮಗುವಿನಿಂದು. ಆರಾಧನೆ ಬಗ್ಗೆ ದೇವರದು ಯಾವ್ದು ಬೇಕಾಗಿಲ್ಲ, ನಿಮ್ಮ ಪ್ರಶ್ನೆ, ನಿಮ್ಮ ಜಾತಕ ತೋರಿಸಿ ಆರಾಧನೆ ಯಾವ್ದು ಮಾಡ್ಬೇಕಂತ. ಏನ್ ಮಗುವಿಗೆ ಇಟ್ಕೊಂಡು ಆರಾಧನೆ ಮಾಡುತ್ತಾ? ಏನ್ ಸರ್ ನೀವು ಏನೇನೋ ಕೇಳ್ತಿರಲ್ವಾ ಸರ್. ಅದಕ್ಕೆ ಮಗು ಈಗ ಅದನ್ನು ತುಂಬ ಪ್ರೀತಿ ಮಾಡಿ, ಅದಕ್ಕೆ ಒಳ್ಳೆ ಸಂಸ್ಕಾರ ಕೊಡಿ, ಅದಕ್ಕೆ ಏನು ಆರೋಗ್ಯದಲ್ಲಿ ಸಮಸ್ಯೆ ಬರ್ತಾವೆ ಅದನ್ನು ನಿವಾರಣೆ ಮಾಡಿ, ಅದನ್ನು ಮುದ್ದು ಮಾಡಿ, ನಿಮಗೆ ಒಂದು ಪರಮಾತ್ಮ ಒಂದು ಮಗುವನ್ನು ಕರುಣಿಸಿದ್ದಾನೆ, ಅದನ್ನು ಎಂಜಾಯ್ ಮಾಡಿ ಅಂತ ಹೇಳ್ತೇನೆ. ಅದು ಬಿಟ್ಟು ಅದು ಆರಾಧನೆ ಮಾಡಬೇಕು, ಅದರ ಭವಿಷ್ಯ ನೋಡಿ, ಭವಿಷ್ಯ ನೀವೇ ನಿರೂಪಣೆ ಮಾಡೋದು, ಭವಿಷ್ಯ ನಿಮ್ಮಿಂದಲೇ ಅದಕ್ಕೆ ನಿರ್ಮಾಣ ಆಗುತ್ತೆ ಸರ್. ಯಾಕೆ ಸರ್ ಟೆನ್ಷನ್ ಮಾಡ್ಕೊಳ್ತೀರಾ? ಟೆನ್ಷನ್ ಮಾಡ್ಕೊಂಡಾಗ ನನ್ನ ಲೆಕ್ಕದಲ್ಲಿ ಖಂಡಿತ ಇಲ್ಲ. ಬಟ್ ನೀವು ಕಾಲ್ ಮಾಡಿದ್ದಕ್ಕೆ ಒಂದು ಮಾತು ಹೇಳಿಬಿಡ್ತೇನೆ, ಪೂರ್ವಾಷಾಢ ನಕ್ಷತ್ರದ ಧನುರಾಶಿಯ ಜಾತಕ ಇದು, ಆನಂತರ ಮಿಥುನ ಲಗ್ನ ಜಾತಕ ಇದು. ಇಲ್ಲಿ ಏನಾಗುತ್ತೆ, ಗುರುವಿನ ಪೊಸಿಷನ್ ನೋಡಿದಾಗ ಗುರು ಅಷ್ಟಮದಲ್ಲಿ ಷಷ್ಠಭಾವದಲ್ಲಿದ್ದರೆ ಮಗುವಿಗೆ ಕೋಲ್ಡನ್ನು ಕೊಡಬಾರ್ದು, ಕೋಲ್ಡ್ ಇರುವ ಪ್ಲೇಸಲ್ಲಿ ಅವನ್ನು ಮಲಗಿಸಬಾರ್ದು, ತುಂಬ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ಅನ್ನೋ ಇಂಡಿಕೇಶನ್ ಉಂಟು. ಮಗುವಿಗೆ ಶುಕ್ರದಶೆ ನಡೀತಾ ಉಂಟು, ಶುಕ್ರದಶೆ ನಡಿಬೇಕಾದ್ರೆ ರಾಹು ಮತ್ತೆ ಮಾಂದೆ ಆಕ್ಟಿವೇಟ್ ಆಗಿಬಿಟ್ಟಿದ್ದಾರೆ. ರಾಹು ಮತ್ತೆ ಮಾಂದೆ ಆಕ್ಟಿವೇಟ್ ಆಗಿರುವುದು ಒಳ್ಳೆ ಲಕ್ಷಣ ಅಲ್ಲ ಅಂತ ಹೇಳ್ತೇನೆ. ತಂದೆಗೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಕೆಲವೊಂದು ಬಾರಿ ತೊಂದರೆಗಳು ಕ್ರಿಯೇಟ್ ಆಗ್ಬೋದು. ತಂದೆ ಪ್ರಯಾಣ ಮಾಡುವಾಗ ತುಂಬ ಜಾಗೃತರಾಗಿರ್ಬೇಕು ಅಂತ ಇಂಡಿಕೇಶನ್ ನೋಡು. ನೀವೇ ತಂದೆ ಆದರೆ ಇದನ್ನು ಗಮನದಲ್ಲಿ ಇಸ್ಕೊಳ್ಳಿ ಸರ್, ತುಂಬ ಚೆನ್ನಾಗಿರ್ತೀರ ಪರವಾಗಿಲ್ಲ. ಬಟ್ ಯಾವಾಗ ನಾಗನ ಆರಾಧನೆಯನ್ನು ಮಾಡ್ತೀರಾ, ನಾಗನ ಬಳಿಗೆ ಹೋಗ್ತೀರಾ ನೀವು, ಅಥವಾ ನಿಮ್ಮ ಮೂಲ ನಾಗನನ್ನು ಆರಾಧನೆ ಮಾಡ್ತೀರಾ, ಆ ಮೂಮೆಂಟಲ್ಲಿ ಈ ಸಮಸ್ಯೆಗಳು ನಿವಾರಣೆ ಆಗಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತವೆ. ಅದರ ಜೊತೆಗೆ ಏನಾಗುತ್ತೆ, ಯಾವಾಗ ಶುಕ್ರದೇಶ ನಡೀತಾ ಇರ್ತದೆ, ಶುಕ್ರ ಯಾರು, ಶುಕ್ರ ಬಂದು ಈ ಜಾತಕಕ್ಕೆ ಆತ ಪಂಚಮಾಧಿಪತಿ, ಅನಂತರ ಆತ ವ್ಯಯಾಧಿಪತಿ, ಅದರ ಜೊತೆಗೆ ಬುಧ ಇದ್ದಾನೆ, ಬುಧ ಕಾಂಬಿನೇಷನ್ನಲ್ಲಿ ಬುಧ ಬಂದು ಸುಖಾಧಿಪತಿ. ಮಗುವಿನ ಒಂದು ಯೋಗದಿಂದಾಗಿ ನಿಮಗೆ ಹೊಸ ಮನೆ ಆಗುತ್ತೆ ಅಂತ ಇಂಡಿಕೇಶನ್ ಉಂಟು. ಸೊ ಮನೆಯನ್ನು ಕಟ್ಟಿಯೇ ಕಟ್ತೀರಾ, ಎಲ್ಲ ವಿಚಾರದಲ್ಲೂ ಚೆನ್ನಾಗಿದೆ ಪರವಾಗಿಲ್ಲ. ಬಟ್ ತಂದೆ ಪ್ರಯಾಣ ಮಾಡುವಾಗ ಜಾಗೃತರಾಗಿರಬೇಕು, ಅದೊಂದು ಇಂಡಿಕೇಶನ್ ಉಂಟು. ಅದೊಂದು ಪಾಲನೆ ಮಾಡಿದರೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಮಗುವಿನಿಂದಾಗಿ ಎಲ್ರಿಗೂ ಕೂಡ ಒಳ್ಳೆಯದಾಗುವಂಥ ಸಾಧ್ಯತೆಗಳು, ಅದರಲ್ಲೂ ಕೂಡ ತಾಯಿಯ ಕುಟುಂಬದಲ್ಲಿ ವಿಶೇಷ ರೀತಿಯಲ್ಲಿ ಪ್ರಗತಿ ಉಂಟಾಗುತ್ತೆ ಅಂತ ಇಂಡಿಕೇಶನ್ ಉಂಟು ಸರ್. ಸೊ ಅದನ್ನು ಪಾಲಿಸ್ಕೊಳ್ಳಿ, ಖಂಡಿತ ಒಳ್ಳೆಯದಾಗಲಿ ಸರ್. ಓಕೆನಾ? ಓಕೆ ಸರ್ ಒಳ್ಳೆದಾಗಲಿ ಸರ್, ಹೋಗಿ ಬನ್ನಿ ಕರೆ ಮಾಡೋದಕ್ಕೆ. ತುಂಬ ಧನ್ಯವಾದಗಳು. ಓಕೆ, ಬಂದ್ಬೇಡ. ಸೊ ಮಿಥುನ ಲಗ್ನಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ನಿಮಗೆ ಗೊತ್ತಾಯಿತು, ಮಿಥುನ ಲಗ್ನಕ್ಕೆ ಸಂಬಂಧಪಟ್ಟ ನಮ್ಮ ಮೀನ ಲಗ್ನಕ್ಕೆ ಸಂಬಂಧಪಟ್ಟ ವಿಚಾರಗಳಲ್ಲಿ ನಿಮಗೆ ಏನೆಲ್ಲ ಪ್ರೊಡ್ಯೂಸ್ ಆಗುತ್ತೆ ಅಲ್ವಾ, ಮನೆ ಹೇಗಿರುತ್ತೆ ಅದ್ರ ಬಗ್ಗೆ ಖಂಡಿತ ಗೊತ್ತಾಯಿತು ಅಂತ ಹೇಳ್ತೇನೆ. ಸೊ 12 ಲಗ್ನದವರಿಗೆ ಕೂಡ ಮನೆ ಹೇಗಿರ್ತದಪ್ಪ, ಸ್ವಲ್ಪ ಮಟ್ಟಿಗೆ ಹೇಳಿಕೊಟ್ಟಿದೆ ನಿಮಗೆ. ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಇದೆಲ್ಲ, ಸ್ವಲ್ಪ ಅದನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಜಾತಕ ಏನು ನೋಡಿ, ಅದು ಅಕ್ಯುರೇಟಾಗಿ ಕೆಲಸ ಮಾಡುತ್ತೆ, 100% ಕೆಲಸ ಮಾಡ್ತದೆ. ವಿಮರ್ಶೆ ಮಾಡುವಂಥ ಕೆಪಬಿಲಿಟಿ ನಮ್ಮಲ್ಲಿ ಇರಬೇಕಾಗುತ್ತೆ. ಇದೊಂದು ಪರಾಶರ ಜ್ಯೋತಿಷ ಅಂದರೆ ತುಂಬ ಸುಲಭ ಅಂತೂ ಖಂಡಿತ ಅಲ್ಲ. ಬೇರೆ ಜ್ಯೋತಿಷದಾಗೆ ಖಂಡಿತ ಇಲ್ಲ, ಬೇರೆ ಬೇರೆ ಜ್ಯೋತಿಷ ಉಂಟು, ಬೇರೆ ಬೇರೆ ಸ್ಟೈಲ್ ಉಂಟು, ಎಲ್ಲವೂ ಕೂಡ ಉಂಟು. ಭೃಗುನಂದಿ ನಾಡಿ ಇದೆ, ಜೈಮಿನಿ ಪದ್ಧತಿ ಉಂಟು, ಪರಾಶರ ಪದ್ಧತಿ ಉಂಟು, KP ಸಿಸ್ಟಮ್ ಉಂಟು, ಎಲ್ಲ ಉಂಟು. ಅದರಲ್ಲಿ ಪರಾಶರ ಪದ್ಧತಿ ಏನು, ಅದು ಉಚ್ಚ ಸ್ಥಾನದಲ್ಲಿರುವಂಥದ್ದು ಅಲ್ವಾ. ಪರಾಶರದಲ್ಲಿ ಜೈಮಿನಿಯನ್ನು ಆ್ಯಡ್ ಮಾಡ್ಕೊಳ್ಬೋದು, ಭೃಗುನಂದಿ ನಾಡಿಯನ್ನು ಆ್ಯಡ್ ಮಾಡ್ಕೊಳ್ಬೋದು. ಎಲ್ಲವೂ ಮಾಡಿದರೆ ಏನಾಗುತ್ತೆ, ನಿಮಗೆ ವಿಶೇಷ ರೀತಿಯಲ್ಲಿ ಅಕ್ಯುರೇಟ್ ಆದ ಪ್ರಿಡಿಕ್ಷನ್ ಮಾಡುವಂಥ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ನಿಮಗೆ ಗೊತ್ತಾಗುತ್ತೆ ಈ ಜಾತಕ ಹೇಗಪ್ಪ ಕೆಲಸ ಮಾಡಿದೆ, ಡೆಫಿನೆಟ್ ಆಗಿ ಗೊತ್ತಾಗುತ್ತೆ. ಯಾವುದೇ ಪ್ರಾಬ್ಲಮ್ ನಿಮಗೆ ಅಂಥದ್ದೆಲ್ಲ ಕಲಿಬೇಕಾದ್ರೆ ಕ್ಲಾಸ್ ಮಾಡ್ತಾ ಇದ್ದೀನಿ. ಬರುವ May 9, 10, 16 ಕ್ಲಾಸ್ ಮಾಡ್ತಾ ಇದ್ದೀನಿ, ಬಂದು ಜಾಯ್ನ್ ಆಗಿ ಅಂತ ಹೇಳಿದ್ರೆ ನೋಡಿ ಯಾವ ರೀತಿ ನೀವು ಕಲಿತೀರಾ, ಯಾವ ರೀತಿ ನೀವು ಪ್ರಿಡಿಕ್ಟ್ ಮಾಡ್ತೀರಾ, ತುಂಬ ಚೆನ್ನಾಗಿ ಅದು ವರ್ಕ್ ಆಗುತ್ತೆ. ಯಾರಿಗೆಲ್ಲ ಪ್ರೊಫೆಷನಲ್ ಆಗಿ ಮುಂದುವರಿಲಿಕ್ಕೆ ಉಂಟು ಅವರಿಗೆ ಅಂತೂ ತುಂಬ ಚೆನ್ನಾಗಿ ವರ್ಕ್ ಅಂತೂ ಆಗಿ ಆಗುತ್ತೆ. ಓಕೆನಾ? ಈಗ ಏನು ಮಾಡೋಣ, ಕೊರೋನಾ ವೈರಸ್ನ ಬಗ್ಗೆ ತುಂಬ ಜನಕ್ಕೆ ಹೆದರಿಕೆ ಹುಟ್ಟಿಬಿಟ್ಟಿದೆ. ಎಲ್ಲಿವರೆಗೆ ಅಂದರೆ ಎಲ್ಲಾದರೂ ಸಭೆ ಸಮಾರಂಭ ಅದು ಇದು ಸೇರಿದರೆ ಹೆದರಿಕೆ ಉಂಟಾಗುವ ಸಾಧ್ಯತೆ ತುಂಬ ಜಾಸ್ತಿ. ನಾನು ಇಷ್ಟಂತ ಹೇಳ್ತೇನೆ ನಿಮಗೆ, ನಮ್ಮಲ್ಲಿ ಅಂಥದ್ದು ಏನು ಆತಂಕ ಪಡುವಂಥದ್ದಿಲ್ಲ, ಅಂಥದ್ದೇನು ಬರುವುದಿಲ್ಲ, ಅಂಥದ್ದೇನು ತೊಂದರೆಗಳು ಕ್ರಿಯೇಟ್ ಆಗೋದಿಲ್ಲ, ವರಿ ಮಾಡುವಂತಾಗುತ್ತೆ. ನನ್ನ ಲೆಕ್ಕದನ್ನು ಖಂಡಿತ ಇಲ್ಲ ಅಂತ ಹೇಳಿದರೆ ಓಕೆ, ಮುಂಜಾಗ್ರತಾ ಕ್ರಮವಾಗಿ ನೀವೇನು ಮಾಡಿಕೊಳ್ಬೇಕು ಅದನ್ನೊಂದು ಮಾಡಿ ಪರವಾಗಿಲ್ಲ. ಬಟ್ ನೀವೇನು ಮಾಡಬೇಕು ನೋಡಿ, ಕೈಯಲ್ಲಿ
ಎಡಗೈಯಲ್ಲಿ ನಾನು ಎರಡು ಡಾಟ್ ಹಾಕಿದ್ದೇನೆ, ಇದನ್ನ ಎಡಗೈ ಓಕೆನಾ, ಎಡಗೈಯಲ್ಲಿ ಇಲ್ಲೊಂದು ಬ್ಲ್ಯಾಕ್ ಡಾಟ್ ಹಾಕಿದ್ದೇನೆ, ಇಲ್ಲೊಂದು ಬ್ಲ್ಯಾಕ್ ಡಾಟ್, ಇದು ಪ್ರಿವೆನ್ಷನ್, ಇದು ನಿಮಗೆ ಪ್ರಿಕಾಷನ್ ಓಕೆನಾ, ಇದು ಓಕೆ, ಇಲ್ಲೊಂದು ಬ್ಲ್ಯಾಕ್ ಡಾಟ್ ಇದೆ, ಇಲ್ಲೊಂದು ಬ್ಲ್ಯಾಕ್ ಡಾಟ್ ಇದೆ ಓಕೆನಾ, ಇಲ್ಲೊಂದು ಬ್ಲ್ಯಾಕ್ ಡಾಟ್ ಇದೆ, ಇದನ್ನು ಹಾಕ್ಕೊಳ್ಬೇಕು. ಅನ್ನದ್ರ ಹಿಂದ್ಗಡೆ ಕೂಡ ಇಲ್ಲೊಂದು ಬ್ಲ್ಯಾಕ್ ಡಾಟ್ ಇದೆ, ಇಲ್ಲೊಂದು ಬ್ಲ್ಯಾಕ್ ಡಾಟ್ ಇದೆ ಓಕೆನಾ, ಇಲ್ಲಿ ಇಲ್ಲೊಂದು ಬ್ಲ್ಯಾಕ್ ಡಾಟ್ ಇದೆ, ಇಲ್ಲೊಂದು ಬ್ಲ್ಯಾಕ್ ಡಾಟ್ ಇದೆ, ಇದನ್ನು ಸ್ಕೆಚ್ ಪೆನ್ನಲ್ಲಿ ಹಾಕ್ಕೊಳ್ಬೇಕು ನೀವು ಓಕೆನಾ, ಇದು ಓಕೆ. ನಿಮಗೆ ಇದು ಕೊರೋನಾ ವೈರಸ್ ಬಾರದ ಹಾಗೆ ಪ್ರಿಕಾಷನ್ ಥರ ಕೆಲಸ ಮಾಡುತ್ತೆ. ನಮಗೆ ಗುರುಗಳು ಹೇಳಿಕೊಟ್ಟದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ ಓಕೆನಾ, ಗೊತ್ತಾಯ್ತಾ ನಿಮಗೆ. ಇಲ್ಲೊಂದು ಡಾಟ್ ಇದೆ, ಇಲ್ಲೊಂದು ಡಾಟ್ ಇದೆ ಓಕೆ, ಅದೇ ರೀತಿ ಎಡಗೈ ಇಲ್ಲೊಂದು ಡಾಟ್ ಇದೆ, ಇಲ್ಲೊಂದು ಡಾಟ್ ಇದೆ ಓಕೆ. ಆನಂತರ ಬಲಗೈ, ಬಲಗೈಯಲ್ಲಿ ಕೂಡ ಸೇಮ್ ಟು ಸೇಮ್ ಇಲ್ಲೊಂದು ಡಾಟ್ ಇದೆ ಓಕೆ, ಯಾವುದು ಬ್ಲ್ಯಾಕ್ ಕಲರ್, ಅದೇ ರೀತಿ ಇಲ್ಲೊಂದು ಡಾಟ್ ಇದೆ ಓಕೆ, ಬ್ಲ್ಯಾಕ್ ಕಲರ್ ಓಕೆ, ಇಲ್ಲಿ ಈ ತುದಿಯಲ್ಲಿ ಓಕೆ. ಅದೇ ರೀತಿ ಹಿಂಬದಿಯಲ್ಲಿ ಇಲ್ಲೊಂದು ಡಾಟ್ ಇದೆ ಓಕೆ, ಯಾವುದು ಬ್ಲ್ಯಾಕ್ ಕಲರ್, ಅದೇ ರೀತಿ ಇಲ್ಲೊಂದು ಡಾಟ್ ಇದೆ ಬ್ಲ್ಯಾಕ್ ಕಲರ್ ಓಕೆನಾ. ಇದನ್ನು ಹಾಕ್ಕೊಳ್ಳಿ ಅಂತ ಹೇಳ್ತೇನೆ. ಕೊರೋನಾ ವೈರಸ್ ಬಾರದ ಹಾಗೆ ತಡೆಗಟ್ಟುವಂಥ ಒಳ್ಳೆ ಅತ್ಯುತ್ತಮವಾದ ಉಪಾಯ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಅದು ಕೆಲಸಂತೂ ಮಾಡಿಯೇ ಮಾಡಿದೆ ಓಕೆನಾ. ಮುಂದಿನ ದಿನಗಳಲ್ಲಿ ನಿಮಗೆ ಈ ಶುಗರ್ಗೆ ಸಂಬಂಧಪಟ್ಟಂತೆ ಒಂದು ಟೆಕ್ನಿಕನ್ನು ಹೇಳಿಕೊಡ್ತೇನೆ, ಅದ್ರ ಜೊತೆಗೆ ಆ ಕಲರ್ ಥೆರಪಿ ಹೇಳಿಕೊಡ್ತೇನೆ. ಆ ಕಲರ್ ಥೆರಪಿ ಎಲ್ಲಿವರೆಗೆ ಕೆಲಸ ಮಾಡ್ತಾ ಅಂದರೆ ನಿಮ್ಮ ಶುಗರ್ ಯಾವ ಲೆವೆಲಲ್ಲಿ ಇರಲಿ ಟೋಟಲಿ ಕಂಟ್ರೋಲಿಗೆ ಬರಲಿಕ್ಕೆ ಸ್ಟಾರ್ಟ್ ಆಗಿಬಿಡಿದೆ ವಿದಿನ್ 1 ಮಂತಲ್ಲಿ. ಎಷ್ಟೇ ಶುಗರ್ ಇದ್ರೂ ಕೂಡ 1 ಮಂತಲ್ಲಿ ಕಂಟ್ರೋಲಿಗೆ ಬರುತ್ತೆ. ಆನಂತರ ನಿಮಗೆ ಮೆಡಿಸಿನ್ ಕೂಡ ಬೇಕಾಗಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಅದು ಕೆಲಸ ಮಾಡುತ್ತೆ ನಿಮಗೆ. ಆ ಕಲರ್ ಥೆರಪಿಯನ್ನು ನೋಡೋಣ, ನಾಳೆ ಆದರೆ ನಾಳೆ ಅಥವಾ ಸೋಮವಾರ ಆದರೆ ಸೋಮವಾರ ಖಂಡಿತ ಹೇಳ್ಕೊಡೋಕ್ಕೆ ಖಂಡಿತ ಪ್ರಯತ್ನಂತೂ ಮಾಡಿಯೇ ಮಾಡ್ತೇನೆ ಓಕೆನಾ. ಅದರ ಜೊತೆಗೆ ಆ ಒಂದು ಯಾರಿಗೆಲ್ಲ ಜ್ಯೋತಿಷ್ಯ ಕಲಿಬೇಕು ಅಥವಾ ಈಗಾಗಲೇ ಜ್ಯೋತಿಷ್ಯದಲ್ಲಿ ಮುಂದುವರೆದಿದ್ದೀರಾ, ನಿಮಗೆ ಪ್ರಿಡಿಕ್ಷನ್ ಮಾಡೋದು ತುಂಬ ಕಷ್ಟ ಆಗ್ತಾ ಉಂಟು, ಎಲ್ಲರಿಗೂ ಕಷ್ಟ ಆಗೋದು ಪ್ರಿಡಿಕ್ಷನ್ ಮಾಡೋದೇ, ಪ್ರಿಡಿಕ್ಷನ್ ಮಾಡೋದು ಅಷ್ಟು ಸುಲಭ ಅಲ್ಲ, ಎಲ್ಲರಿಗೂ ಕೂಡ ಕಷ್ಟ ಆಗುತ್ತೆ. ಹೇಗೆ ಅಂತ ಗೊತ್ತಿಲ್ಲ. ಒಂದು ಜಾತಕವನ್ನು ನೋಡಿಕೊಂಡ್ರೆ ಯಾವ ಒಂದು ದಶಾಭುಕ್ತಿಯಲ್ಲಿ ಯಾವ ಭಾವ ಆಕ್ಟಿವೇಟ್ ಆಗಿರ್ತದೆ, ಯಾವ ರೀತಿ ಎಕ್ಸಾಕ್ಟ್ ಆದ ರಿಸಲ್ಟ್ ಬರ್ಬೋದು, ಇದರ ಬಗ್ಗೆ ಹೇಳುವ ಹಾಗೇನಿಲ್ಲ. ಇದರ ಬಗ್ಗೆ ತುಂಬ ಕಿರಿಕಿರಿ ಕಿರಿಕಿರಿ ಆಗಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತದೆ, ಏನಂತ ಗೊತ್ತಾಗೋದಿಲ್ಲ ಅವ್ರಿಗೆ, ಅಂಥ ಒಂದು ಪರಿಸ್ಥಿತಿ ಅಲ್ವಾ. ಸೊ ನಾನು ಹೇಳೋದಾದ್ರೆ ನಿಮಗೆ ಅಂಥದ್ದೇನು ಇಚ್ಛೆ ಉಂಟು, ಸೊ ನನ್ನ ಕ್ಲಾಸನ್ನು ಜಾಯಿನ್ ಮಾಡಿ ಅಂತ ಹೇಳ್ತೇನೆ. ನೋಡಿ, ಆ ಕ್ಲಾಸಲ್ಲಿ ನಿಮಗೆ ನಾನು ಪರಾಶರ ಪದ್ಧತಿ, ಬೃಹತ್ ಪರಾಶರ, ಹೋರಾಶಾಸ್ತ್ರ ಅದರ ಪ್ರಕಾರ ಕಲಿಸೋಕ್ಕೆ ಪ್ರಯತ್ನ ಮಾಡ್ತೇನೆ. ಅದರಲ್ಲಿ ರಾಶಿ ಮತ್ತು ಭಾವಗಳು ವಿಶೇಷ ರೀತಿಯಲ್ಲಿ ಕೆಲಸ ಮಾಡುವಂಥದ್ದು. ಒಂದು ರಾಶಿ ಈಗ ನೈಸರ್ಗಿಕ ಜನ್ಮಗಳು, ಒಂದು ರಾಶಿ ಇನ್ನೊಂದು ರಾಶಿಗೆ ಇನ್ನೊಂದು ಭಾವಕ್ಕೆ ಹೋಗಿ ಅದು ಸೇರಿಕೊಂಡಾಗ, ಯಾವ್ಯಾವ ರಾಶಿ ಯಾವ್ಯಾವ ಭಾವಕ್ಕೆ ಹೋಗಿ ಸೇರಿಕೊಂಡಾಗ ಏನೇನೆಲ್ಲ ರಿಸಲ್ಟ್ ಪ್ರೊಡ್ಯೂಸ್ ಆಗುತ್ತೆ ಅದು ಕೂಡ ನಿಮಗೆ ಗೊತ್ತಾಗುತ್ತೆ. ಒಂದು ಭಾವ ಆಕ್ಟಿವೇಟ್ ಆದಾಗ ಎಷ್ಟೆಲ್ಲ ಪ್ರಿಡಿಕ್ಷನ್ಸ್ ಬರುತ್ತೆ ಅದು ಕೂಡ ನಿಮಗೆ ಗೊತ್ತಾಗುತ್ತೆ ಅಲ್ವಾ. ಎಷ್ಟೆಲ್ಲ ಪ್ರಿಡಿಕ್ಷನ್ಸ್ ಬರುತ್ತೆ ಅಲ್ವಾ. ಫಾರ್ ಎಕ್ಸಾಂಪಲ್ ಹೇಳಬೇಕಾದ್ರೆ ಈಗ ಒಂದು 6ನೇ ಮನೆ ಆಕ್ಟಿವೇಟ್ ಆಯಿತು ಅಂತ ಇಟ್ಕೊಳ್ಳೋ. 6ನೇ ಮನೆ ಆಕ್ಟಿವೇಟ್, 6ನೇ ಮನೆ ಆಕ್ಟಿವೇಟ್ ಆದಾಗ ಎಷ್ಟು ಪ್ರಿಡಿಕ್ಷನ್ ಬರುತ್ತೆ ಗೊತ್ತಾ ನೋಡಿ. ಫಸ್ಟ್ ಆಫ್ ಆಲ್ ನಿಮ್ಮ ಆರೋಗ್ಯ ಹಾಳಾಗುತ್ತೆ, ನಿಮಗೆ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಕ್ರಿಯೇಟ್ ಆಗುತ್ತೆ, ನಿಮಗೆ ಶತ್ರುಕಾಟ ಪ್ರಾರಂಭ ಆಗುತ್ತೆ, ಅದರ ಜೊತೆಗೆ ತಂದೆಯ ಕೆಲಸದಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ, ಅದರ ಜೊತೆಗೆ ನಿಮಗೆ ಮಕ್ಕಳಿದ್ರೆ ಮಕ್ಕಳ ಹಲ್ಲಿನಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ, ಅದರ ಜೊತೆಗೆ ನಿಮಗೆ ನಿಮ್ಮ ತಾಯಿಯ ಒಡ ಹುಟ್ಟಿದವರಿಗೆ ತೊಂದರೆಗಳು ಕ್ರಿಯೇಟ್ ಆಗ್ತವೆ, ಅದರ ಜೊತೆಗೆ ಮದುವೆ ಆಗಿದ್ರೆ ಮದುವೆ ಜೀವನದಲ್ಲಿ ನಿಮಗೆ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ನೋಡಿ. ಅದರ ಜೊತೆಗೆ ನಿಮ್ಮ ಒಡ ಹುಟ್ಟಿದವರು ಯಾರಾದರೂ ಜಮೀನು ಜಾಯದಾದ ಅಥವಾ ಏನಾದರೂ ವಾಹನ ಅದು ಇದು ತಗೊಳ್ಳೋದಾದ್ರೆ ಅವರಿಗೆ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ನೋಡಿ. ಒಂದು ಭಾವ ಆಕ್ಟಿವೇಟ್ ಆದಾಗ ಇಷ್ಟು ಮಂದಿಗೆಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆ ವಿದಿನ್ 1 ಮಂತಲ್ಲಿ, ಒಂದೇ ತಿಂಗಳಲ್ಲಿ ಇದೆಷ್ಟೆಲ್ಲ ಘಟನೆಗಳು ಘಟಿಸಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತೇವೆ. ನಿಮಗೆ ಕೇಳಿ ಆಶ್ಚರ್ಯಗೊಳ್ಬೋದು, ನೀವು ಕೇಳಿ ಆಶ್ಚರ್ಯ ಆಗುತ್ತೆ ನಿಮಗೆ. ಬಟ್ ಅದು ಹೇಗೆ ಬರುತ್ತೆ, ಅದು ಹೇಗೆ ಆಗುತ್ತೆ ಆ ರೀತಿಯಾಗಿ ಅದನ್ನು ತಿಳ್ಕೊಳ್ಬೇಕಾದ್ರೆ ಖಂಡಿತ ಕ್ಲಾಸಿಗೆ ಬಂದು ಜಾಯ್ನ್ ಆಗಿ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ. ಅದು ವರ್ಕ್ ಅಂತೂ ಆಗೇ ಆಗುತ್ತೆ, ಪ್ರಿಡಿಕ್ಷನ್ ಅಂತೂ ಮಾಡಿಯೇ ಮಾಡ್ತೀರಾ ವಿತ್ ಕಾನ್ಫಿಡೆಂಟಲ್ಲಿ, ಪ್ರಿಡಿಕ್ಷನ್ ಅಂತೂ ನೀವು ಖಂಡಿತ ಮಾಡಿಯೇ ಮಾಡ್ತೀರಾ ಓಕೆನಾ, ಗೊತ್ತಾಗ್ಬಿಡ್ತು. ಸೊ ಈಗ ಸಮಯ ಮೀರ್ತೊಂಡು ಏನು ಮಾಡೋಕ್ಕಾಗಲ್ಲ, ಆದಿತ್ಯವಾರ ದಿವಸ ಮನೆಯಲ್ಲಿ ಇರ್ತೀನಿ, ಜಾತಕವನ್ನು ತಂದು ತೋರಿಸ್ಬೋದು ಅಂತ ಹೇಳ್ತೇನೆ. ಈಗೇನು ಮಾಡೋದು, ಸಂಖ್ಯಾ ಜ್ಯೋತಿಷ್ಯ ನೇರ ಪ್ರಸಾರದ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಿದ್ದೇನೆ. ವೀಕ್ಷಕರು ಇನ್ನೇನಿದ್ರು ನನ್ನ ಮತ್ತೆ ನಿಮ್ಮ ಭೇಟಿ ನಾಳೆ ಬೆಳಿಗ್ಗೆ 9 ಗಂಟೆಗೆ ಅಂತ ಹೇಳ್ತಾ, ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೀವೆಲ್ಲರೂ ನೋಡ್ತಾ ಇರಿ ದೈಜಿವಲ್ 24/7. ಅಲ್ಲಿವರೆಗೂ ಎಲ್ಲರಿಗೂ ಸಲಾಂ, ನಮಸ್ತೆ. ಮಂಗಳೂರು, ಶಿವಮೊಗ್ಗ ಮತ್ತು ಬೆಂಗಳೂರಿನಲ್ಲಿ ಜ್ಯೋತಿಷ್ಯ ತರಗತಿಯಲ್ಲಿ ಪ್ರಚಂಡ ಯಶಸ್ಸು ಗಳಿಸಿದ ನಂತರ ಮೊತ್ತ ಮೊದಲ ಬಾರಿಗೆ May 9, 10, 16, and 17 ಉಡುಪಿಯಲ್ಲಿ ಜ್ಯೋತಿಷ್ಯ ತರಗತಿ. ಬೃಹತ್ ಪರಾಶರ ಹೌರಶಾಸ್ತ್ರ, ಭೃಗುಚಕ್ರ ಪದ್ಧತಿ, ಪರಿಭ್ರಮಣ ಪದ್ಧತಿಯ ಮುಖಾಂತರ ನಿಖರವಾದ ಭವಿಷ್ಯ ನುಡಿಯುವ ತಂತ್ರಗಾರಿಕೆ, 12 ರಾಶಿಗಳ ವಿಶೇಷ ವಿವರಣೆ, ನಿಮಗೆ ಗೊತ್ತೇ ಇರದ ರಹಸ್ಯಗಳ ಅನಾವರಣ, 12 ಭಾವಗಳ ವಿಶೇಷ ವೈಶಿಷ್ಟ್ಯತೆಗಳು, 27 ನಕ್ಷತ್ರಗಳ ವಿವರಣೆ, 9 ಗ್ರಹಗಳ ನಿಗೂಢತೆಯ ವಿವರಣೆಗಳು, ಮಹಾದಶೆ ಭುಕ್ತಿಯನ್ನು ಉಪಯೋಗಿಸಿ ಭವಿಷ್ಯ ನುಡಿಯುವ ವಿಸ್ಮಯವಾದ ತಂತ್ರಗಾರಿಕೆ, ವಯಸ್ಸಿನ ಆಧಾರದ ಮೇಲೆ ಭವಿಷ್ಯದ ಮುನ್ನುಡಿ, 10 ಹಲವಾರು ರಹಸ್ಯಗಳನ್ನು ತಿಳಿಯಲು ಜ್ಯೋತಿಷ್ಯ ಕಲಿಯಲು ಇಂದು ನಿಮ್ಮ ಸೀಟನ್ನು ಕಾದಿರಿಸಿ. ಸ್ಥಳ: ಹೋಟೆಲ್ ಪಂಚರತ್ನ ಪ್ಯಾರಡೈಸ್, ಕೋರ್ಟ್ ರೋಡ್, ಉಡುಪಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜ್ಯೋತಿಷ್ಯ ತಜ್ಞ ಮಹಾವಾಸ್ತು ತಜ್ಞ ವಿಜಯ್ ರಾಜ್. ಮೊಬೈಲ್ 7353361648 ಅಥವಾ 8310075467.